ದೇಶದ ರಾಜಧಾನಿ ದೆಹಲಿಗೆ ಹೋಗಿ ತಮ್ಮ ರಣಕಹಳೆಯನ್ನು ಮಳಗಿಸಲು ಪ್ರಯತ್ನಿಸುತ್ತಿರುವಂತ ಅನುಪಮಾ ಶರ್ಮಾ ಅವರು ಇವತ್ತು ದೇಶದ ಗೃಹ ಮಂತ್ರಿಗಳಾಗಿರುವಂತಹ ರಾಜನಾಥ್ ಸಿಂಗ್ ಅವರನ್ನು ಭೇಟಿ ಮಾಡಿ ಕೆಲವು ಆಡಿಯೋ ಕ್ಲಿಪ್ಗಳನ್ನು ಅವರ ಮುಂದೆ ಕೊಟ್ಟಿದ್ದಾರೆ. ಆ ಕ್ಲಿಪ್ಗಳು ಈಗಾಗಲೇ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಪ್ರಸಾರ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇದೆಲ್ಲವೂ ಅನುಪಮಾ ಶರ್ಮಾ ಕೊಟ್ಟಿರುವಂತಹ ಕ್ಲಿಪ್ಗಳು, ನಾವು ಪಡ್ಕೊಂಡಿರೋದಾಗ್ಲಿ ಅಥೆಂಟಿಕೇಟೆಡ್ ನಮ್ಮ ಕಡೆಯಿಂದ ಅಂತ ಅಲ್ಲ, ಆದರೆ ಅವರು ಕೊಟ್ಟಿರುವಂತಹ ಈ ಕ್ಲಿಪ್ಗಳ ಎಲ್ಲ ಎಕ್ಸ್ಕ್ಲೂಸಿವ್ ವರದಿಗಳು ಈಗ ನಿಮ್ಮ ಮುಂದೆ ಹಾಜರಾಗ್ತಾ ಇದೆ. ನಮಗೆ ಸಿಕ್ಕಿದೆ ಆ ಆಡಿಯೋ ಮಾತಿನ ಸಾರಾಂಶ, ಮಾತುಕತೆಯ ಸಾರಾಂಶಗಳು. ಬಹಳ ರಾಜಕಾರಣಿಗಳ ಜೊತೆ ಹೊಂದಿಕೊಂಡು ಹೋಗಬೇಕು ಅಂತ ಒಂದು ಕಡೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಸೂಚನೆಯನ್ನು ಕೊಡ್ತಾ ಇರೋದು ರಾಜಕಾರಣಿ ಅಂದರೆ ಈ ಪ್ರಕರಣದಲ್ಲಿ ಪರಮೇಶ್ವರ ನಾಯಕ್. ಮಗದೊಂದು ಕಡೆ ಪರಮೇಶ್ವರ ನಾಯಕ್ ಅನುಪಮಾ ಶರ್ಮಾ ಅವರನ್ನು ಆ ದಿನ ನಿಂದಿಸಿದ್ದು ಏನು ಅನ್ನೋದರ ಸಾರಾಂಶ ಲಭಿಸಿತ್ತು. ಆದರೆ ನಿರ್ದಿಷ್ಟವಾದ ಮಾತುಗಳು ಏನಾಡಿದ್ದಾರೆ, ಪದಗಳ ಪ್ರಯೋಗಗಳೇನಾಗಿವೆ ಅನ್ನೋದು ಗೊತ್ತಿರಲಿಲ್ಲ. ಈಗ ಅದು ಕೂಡ ಹೊರಕ್ಕೆ ಬಂದಿದೆ. ಏಕವಚನ ಪ್ರಯೋಗದಿಂದ ಆರಂಭವಾಗಿ ಈ ಮಾತುಕತೆಗಳು ನಡೀತಾ ಹೋಗುತ್ತೆ. ಪರಮೇಶ್ವರ ನಾಯಕ್ ಮಾಡಿರುವ ಆಡಿಯೋ ಮಾತುಗಳು ಪ್ಲಸ್ ಡಿಜಿಪಿ ಪರಮೇಶ್ವರ ನಾಯಕ್ ಪರವಾಗಿ ಬ್ಯಾಟಿಂಗ್ ಮಾಡಲಿಕ್ಕೆ ಹೊರಟಿರುವಂತಹ ಆಡಿಯೋ ಕ್ಲಿಪ್. ತೋರಿಸ್ತಾ ಹೋಗ್ತೀವಿ. ಈ ಮಧ್ಯೆ ಆಕೆ ಈ ದೂರಿನ ಮೂಲಕ ಏನನ್ನ ಹೇಳಲಿಕ್ಕೆ ಹೊರಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗಳು ಹೇಳ್ತಾ ಇವೆ. ಆದರೆ ಒಂದಂತೂ ನಿಜ, ಪರಮೇಶ್ವರ ನಾಯಕಗೆ ಅವರ ಹಳೆಯ ಪಾಪ ಇನ್ನೂ ಅವ್ರನ್ನ ಕೈ ಬಿಡ್ತಾ ಇಲ್ಲ, ಬಿಡುವುದೂ ಇಲ್ಲ, ಬಿಡಲು ಬಾರದು ನನ್ನ ಲೆಕ್ಕಾಚಾರದಲ್ಲಿ. ಕಾರಣ ಬಹಳ ಸರಳ, ಒಬ್ಬರ ಮಂತ್ರಿಯಾಗಿ ರಾಜೀನಾಮೆ ಕೊಟ್ಟ ತಕ್ಷಣ ನಾನು ಮಾಡಿದ್ದಂತಹ ಎಲ್ಲ ಕಂತ್ರಿ ಕೆಲಸ, ಕಟ್ಟಡ ಕೆಲಸ ಇದ್ರೆ ಅದೆಲ್ಲ ಕೃಷ್ಣೇನೋ ಗಂಗೆನಲ್ಲೋ ತೊಳ್ಕೊಂಡು ಹೊರಟೋಯ್ತು ಅಂತ ಆಗಕೂಡದು, ಜನ ಅದನ್ನು ಮರೀಕೂಡದು. ಕಾರಣ ಇಂತಹ ರಾಜಕಾರಣಿಗಳಿಗೆ ಮತ್ತೆ ಅಧಿಕಾರ ಸಿಕ್ಕಿದ್ರೆ ಅವರು ಅದೇ ಕೆಲಸನೇ ಮಾಡ್ತಾರೆ, ಯಾವ ಅನುಮಾನನೂ ಇಲ್ಲ. ಹಾಗಾಗಿ ಮುಂದುವರೆದಿದೆ ಈಕೆಯ ಹೋರಾಟ ಮೇಡಮ್ದು. ಆದರೆ ಅದರ ಪರಿಣಾಮ ಏನಾಗುತ್ತೆ, ಇದರಿಂದ ಮುಂದೆ ಏನಾಗಬಹುದು ಅನ್ನೋದನ್ನು ಆಮೇಲೆ ನೋಡೋಣ. ಈ ಮಧ್ಯೆ ಅಧಿಕಾರಿಗಳು ಕರ್ನಾಟಕದ ಮಟ್ಟಿಗೆ ಹೇಳುವುದಾದರೆ, ಮಂತ್ರಿಗಳ ಪ್ರಶ್ನೆ ಬಂದ ಕೂಡಲೇ ಯಾಕೆ ಈ ರೀತಿ ವರ್ತನೆಯನ್ನು ಮಾಡ್ತಾರೆ ಅನ್ನೋದು ಅರಿವಾಗ್ತಾ ಇಲ್ಲ. ಹೇಗೆ ಬ್ಯಾಟಿಂಗ್ ಮಾಡ್ತಾರೆ ಅನ್ನೋದನ್ನು ಈ ಆಡಿಯೋ ಕ್ಲಿಪ್ಗಳು ತೋರಿಸ್ತಾ ಇದೆ. ಇದು ಇವತ್ತಿನ ನಿಮ್ಮ ಮುಂದೆ ನಾವು ಪಬ್ಲಿಕ್ ಟಿವಿನಲ್ಲಿ ಮಂಡಿಸ್ತಾ ಇರುವಂತಹ ಎರಡು ಆಡಿಯೋ ಕ್ಲಿಪ್ಗಳಿದು. ಮುಂದೆ ತೋರಿಸ್ತಾ ಹೋಗ್ತೀವಿ. ಈಗ ಈ ಐದಾರು ಕಾಲಗಳಲ್ಲಿ ಮೂವರ ಮಧ್ಯೆ ಅಥವಾ ನಾಲ್ವರ ಮಧ್ಯೆ ನಡೆದಿರುವ ಸಂಭಾಷಣೆಗಳಿದು. ಅನುಪಮಾ ಶರ್ಮಾ ಡಿಜಿಪಿ ಜೊತೆ, ಅನುಪಮಾ ಶರ್ಮಾ ಪರಮೇಶ್ವರ ನಾಯಕ್ ಜೊತೆ ಅಥವಾ ಮುರುಗನ್ ಜೊತೆ, ಈ ಆಡಿಯೋ ಕ್ಲಿಪ್ಗಳಿವು. ಈ ಆಡಿಯೋ ಕ್ಲಿಪ್ಗಳ ಪೈಕಿ ಪರಮೇಶ್ವರ ನಾಯಕ್ ಅವರು ಅನುಪಮಾ ಶರ್ಮಾ ಅದನ್ನು ಕಾಲನ್ನು ಅವತ್ತು ಹೋಲ್ಡ್ ಮಾಡಿದ್ರು ಅಂತೆಲ್ಲ ಹೇಳಿದ್ರಿಂದ ಸಾರಾಂಶಗಳನ್ನು ನಾವೆಲ್ಲ ಪ್ರಕಟ ಮಾಡಿದ್ವಿ. ಹೀಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಹೋಲ್ಡ್ ಮಾಡಿದ್ದಕ್ಕೆ ಯಾಕೆ ಹೋಲ್ಡ್ ಮಾಡಿದೆ ಅಂತ ಎಗರಿದ್ರು ಮಾಡಿದ್ರು ಇದೆಲ್ಲ ಬಂದಿತ್ತು. ಆದರೆ ಆ ಆಡಿಯೋ ಕ್ಲಿಪ್ಪಲ್ಲಿ ಏನು ಹೇಳಿದ್ದಾರೆ ಅನ್ನೋ ಎಕ್ಸಾಕ್ಟ್ ಟ್ರಾನ್ಸ್ಲೇ ಅಂದರೆ ಆಡಿಯೋ ಬಂದಿರಲಿಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಅಂದರೆ ಮಾಧ್ಯಮಗಳಿಗೆ ಬಂದಿರಲಿಲ್ಲ. ಇವತ್ತು ಅದನ್ನು ಬಹುಶಃ ಆಕೆ ಅಲ್ಲಿ ತಲುಪಿಸಿದ್ದಾರೆ. ಅದು ರಾಷ್ಟ್ರೀಯ ಸುದ್ದಿವಾಹಿನಿಗಳಿಗೆ ಸಹಜವಾಗಿ ಯಾರು ಕೊಟ್ಟಿದ್ದಾರೆ ಅಂತಲ್ಲ ಪ್ರಶ್ನೆ, ಅದು ಬಂದಿದೆ ಈಗ ರಾಷ್ಟ್ರೀಯ ಸುದ್ದಿವಾಹಿನಿಗಳ ಕೆಲವುಗಳಲ್ಲಿ ಬಂದಿದೆ. ಇನ್ನು ಎರಡನೇ ಭಾಗದಲ್ಲಿ ಮಂತ್ರಿಗಳು ಡಿಜಿಪಿಗೆ ಮಾತಾಡ್ತಾರೆ, ಡಿಜಿಪಿ ಮಂತ್ರಿ ಪರವಾಗಿ ಅನುಪಮಾ ಶರ್ಮಾಗೆ ಫೋನ್ ಮಾಡ್ತಾರೆ. ನೀವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಇರಬೇಕು ಮಂತ್ರಿಗಳ ಜೊತೆ, ಯಾವ ರೀತಿ ಹೊಂದಿಕೊಂಡು ಹೋಗಬೇಕು, ಯಾವ ರೀತಿ ಕೋಪ ಮಾಡ್ಕೋಬಾರ್ದು, ಯಾವ ರೀತಿ ನೀವು ಮುಂದೆ ಯಾವ ಪೋಸ್ಟಿಂಗ್ ನೀವು ಹೋಗಬಹುದು ಅಂತೆಲ್ಲ ಮಾತಾಡಿ ಮಾರನೇ ದಿನ ಅವರ ವರ್ಗಾವಣೆ ಆಗೋಗುತ್ತೆ. ಡಿಜಿಪಿ ಮೊದಲನೇ ದಿನ ಮಾತಾಡೋದು ಮಿನಿಸ್ಟರ್ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದಕ್ಕೆ, ಎರಡನೇ ದಿನಕ್ಕೆ ಅವ್ರು ಟ್ರಾನ್ಸ್ಫರ್ ಆಗೋಗುತ್ತೆ. ಒಂದು ವಶೀಲಿ ಮಾಡ್ತಾ ಇರೋದು ಅಥವಾ ಮಾಡ್ಕೋತಾ ಇರೋದು ಪ್ಲಸ್ ಎರಡರ ಮಧ್ಯೆ ಆ ಒಂದು ದಿನದಲ್ಲಿ ನಡೆದಂತಹ ರಾಜಕೀಯ ಒತ್ತಡ ಏನಿದೆ, ಆ ಒತ್ತಡದ ಪರಿಣಾಮವಾಗಿ ಆಕೆ ವರ್ಗ ಆದರು ಅನ್ನೋವಂಥದ್ದು. ದಟ್ ಇಸ್ ಆಲ್ ಇಟ್ ಈಸ್ ಕನ್ವಿನ್ಸಿಂಗ್ಲಿ ಪ್ರೂವ್ಡ್. ಸೊ ವಾಟ್ ನೆಕ್ಸ್ಟ್ ನನಗೆ ಗೊತ್ತಿಲ್ಲ, ಬಟ್ ವಾಟ್ ನೆಕ್ಸ್ಟ್ ಅನ್ನೋದನ್ನು ನೋಡುವುದಕ್ಕೆ ಮೊದಲು ಆಡಿಯೋನಲ್ಲಿ ಏನಿದೆ ಅನ್ನೋದನ್ನು ಫಸ್ಟ್ ನೋಡ್ಬಿಡೋಣ ಕ್ವಿಕ್ ಆಗಿ, ಆಮೇಲೆ ದೇಶದ ಒಳಗಿನ ಈ ಕತೆ, ಆದರೆ ದೇಶದ ಒಳಗೆ ದೇಶದ್ರೋಹ ಮಾಡುತ್ತಿದ್ದಂತಹ ಕತೆ ಆಮೇಲೆ ಬರೋಣ. ಲೆಟ್ ಅಸ್ ಕಮ್ ಬ್ಯಾಕ್, ಫಸ್ಟ್ ಆಡಿಯೋ ಕ್ಲಿಪ್ ಹೋಗೋಣ. ನಮಸ್ಕಾರ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಮೇಡಮ್. ಕೊಡಿ, ಅವ್ರು ಕೊಡ್ತೇನೆ, ಕೊಡಿ. ಇದೆಯಾ ಮುಂದಕ್ಕೆ
ಗಾಡಿ. ಹಲೋ, ಕೊಡ್ತೀನಿ ಕೊಡ್ತೀನಿ ಮೇಡಮ್, ಕೊಡಿ. ಹಲೋ ಸರ್, ನಮಸ್ತೆ. ನಮಸ್ಕಾರ, ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ? ಇಲ್ಲ, ಎಷ್ಟು ಕಾಲ್ ಬಂದಿತ್ತು, ಬ್ಯುಸಿಯಲ್ಲಿದ್ದೆ ನಾನು. ಎಷ್ಟು ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ? ಇಲ್ಲ, ಆಗಲ್ಲ ಹೇಳಕ್ಕೆ. ಯಾಕೆ? ಹ್ಮ್, ಮರ್ಯಾದೆ. ಎಷ್ಟು ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ? ಇಲ್ಲ, ಆಗಲ್ಲ ಹೇಳಕ್ಕೆ. ಯಾಕೆ? ಹ್ಮ್, ಮರ್ಯಾದೆ ಕೊಟ್ಟಾಗಲ್ಲ. ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಮರ್ಯಾದೆ ಕೊಟ್ಟಾಗಲ್ಲ. ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಮೇಡಮ್ ನಮಸ್ಕಾರ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಮೇಡಮ್. ಕೊಡಿ, ಅವ್ರು ಕೊಡ್ತೀನಿ, ಕೊಡಿ. ಅಲ್ಲ, ಏನು ನಮ್ಮ ಗಾಡಿ. ಹಲೋ, ಕೊಡ್ತೀನಿ ಕೊಡ್ತೀನಿ ಮೇಡಮ್, ಕೊಡಿ. ಹಲೋ ಸರ್, ನಮಸ್ತೆ. ನಮಸ್ಕಾರ, ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ? ಇಲ್ಲ, ಎಷ್ಟು ಕಾಲ್ ಬಂದಿತ್ತು, ಬ್ಯುಸಿಯಲ್ಲಿದ್ದೆ ನಾನು. ಎಷ್ಟು ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ? ಇಲ್ಲ, ಆಗಲ್ಲ ಹೇಳಕ್ಕೆ. ಯಾಕೆ? ಹ್ಮ್, ಮರ್ಯಾದೆ ಕೊಟ್ಟಾಗಲ್ಲ. ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಹಲೋ ಸರ್, ನಮಸ್ತೆ. ನಮಸ್ಕಾರ, ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ? ಮರ್ಯಾದೆ ಕೊಟ್ಟಾಗಲ್ಲ. ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಮೇಡಮ್ ನಮಸ್ಕಾರ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಮೇಡಮ್. ಕೊಡಿ, ಅವ್ರು ಕೊಡ್ತೀನಿ, ಕೊಡಿ. ಆಲ್ ರೈಟ್, ಇದು ಮೊದಲ ತುಣುಕು. ಅನುಪಮಾ ಶೆಣೈ ಅವರಿಗೆ ದೂರವಾಣಿ ಅವಾಗ ಬಂದಿತ್ತು ಅನ್ನೋದು ನಮಗೆಲ್ಲ ಗೊತ್ತಿತ್ತು. ಅವರನ್ನು ಅವ್ರ ಕಾಲನ್ನು ಹೋಲ್ಡ್ ಮಾಡಿದ್ರು ಅನ್ನೋದು ನಮಗೆಲ್ಲ ಗೊತ್ತಿತ್ತು. ಈ ಕಾಲನ್ನು ಹೋಲ್ಡ್ ಮಾಡಿದ್ದರಿಂದ ಪರಮೇಶ್ವರ್ ನಾಯಕ್ ಆಕ್ರೋಶಕ್ಕೆ ಒಳಗಾದ್ರು ಅನ್ನೋದು ನಮಗೆಲ್ಲ ಗೊತ್ತಿತ್ತು. ಆ ಕಾಲನ್ನು ಹೋಲ್ಡ್ ಮಾಡಿದ್ದರ ಮುಂದುವರಿದ ಭಾಗವಾಗಿ ಅವರು ಈ ಅಧಿಕಾರಿ ಬೇಕಿಲ್ಲ, ನಾನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಮಾಡಿಸ್ತೀನಿ ಅಂತ ಮಾಡಿಸೋಕ್ಕೆ ಪ್ರಯತ್ನ ಮಾಡಿರೋದು ನಮಗೆಲ್ಲ ಗೊತ್ತಿತ್ತು. ಮಾಡಿದ ಮೇಲೆ ನಾನೇ ಮಾಡಿಸಿದ್ದು ಅಂತ ಅವರು ಸಾರ್ವಜನಿಕವಾಗಿ ಹೇಳಿದ್ದು ನಮಗೆಲ್ಲ ಗೊತ್ತಿತ್ತು. ದಿ ಪಾಯಿಂಟ್ ಈಸ್, ಇಲ್ಲಿ ಇದರಲ್ಲಿ ಬಹುಶಃ ಹೊರಗೆ ಬರ್ತಾ ಇರೋದು ದಿ ಟೋನ್ ವಿತ್ ವಿಚ್, ಅಂದರೆ ಯಾವ ಒಂದು ಮಿನಿಸ್ಟರ್ ಮಾತಾಡೋ ಸ್ಟೈಲ್ ಏನಿತ್ತು, ಆ ಸ್ಟೈಲು ಇರಿಟೇಟ್ ಮಾಡಿದೆ ಡಿ ವೈ ಎಸ್ ಪಿನ ಆ ಹಂತದಲ್ಲಿ. ಸೊ ಮರ್ಯಾದೆ ಕೊಟ್ಟು ಮಾತಾಡಿ ಅಂತಂದರು. ಅಲ್ಲಿಗೆ ಸ್ಟಾರ್ಟ್ ಆಗಿದೆ ಜಟಾಪಟಿ. ಅದು ಇದು ಟ್ರಾನ್ಸ್ಫರ್ ಆಗೋಕ್ಕೆ ಮೊದಲಿನ ಕತೆ, ಇದು ಟ್ರಾನ್ಸ್ಫರ್ ಆದಮೇಲೆ ಅಲ್ಲ ಇದು ಕತೆ, ಟ್ರಾನ್ಸ್ಫರ್ಗೆ ಮೊದಲು. ಬಟ್ ಇದಕ್ಕೆ ಕಾರಣನೂ ಇಷ್ಟಿರಬಹುದು. ಅನುಪಮಾ ಶೆಣೈಗೆ ಒಂದು ಕಡೆ ಪರಮೇಶ್ವರ್ ನಾಯಕ್ ಅವರ ವೆರಿ ಕರ್ಟ್ಲಿ ಇಟ್ ಈಸ್ ಬೀಂಗ್ ಕನ್ವೇಡ್, ಆಗಲ್ಲ ಹೇಳಕ್ಕೆ, ಬಿಕಾಸ್ ಫಾರ್ ಮೀ ಮೈ ಆಫೀಸರ್ ಈಸ್ ಸುಪ್ರೀಂ, ಆಗಲ್ಲ ಅಂತ ಹೇಳಕ್ಕೆ. ನಂಬರ್ ಟು, ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ದಟ್ ಟೋನ್ ಏನಾಗಿದೆ, ಇರಿಟೇಟ್ ಆಗಿದೆ ಅಲ್ಲಿ. ಅಲ್ಲಿಂದ ಸ್ಟಾರ್ಟ್ ಆಯಿತು ಇಡೀ ಕತೆ. ಈ ಕತೆ ಆದ ಮೇಲೆ ಏನಾಯಿತು ಅಂತಂದರೆ, ಈ ಮಂತ್ರಿ ನನ್ನ ಫೋನನ್ನು ಅವರು ರಿಸೀವ್ ಮಾಡ್ತಿಲ್ಲ ಅಂತ ಡಿ ಜಿ ಕಂಪ್ಲೇಂಟ್ ಕೊಡ್ತಾರೆ. ಸೊ ಡಿ ಜಿ ಪಿ ಫೋನ್ ಮಾಡಿ ಅನುಪಮಾ ಶೆಣೈಗೆ, ನೀವು ಹಾಗೆಲ್ಲ ಮಾಡಬಾರ್ದು. ಆ ಕ್ಲಿಪ್ಪು ಇದೆ, ಬಹುಶಃ ಸ್ವಲ್ಪ ತಡವಾಗಿ ಬರ್ತಿರೋದ್ರಿಂದ ನಮಗೆ ಈಗ ಸಿಕ್ಕತ್ತೋ ಇರೋ ನನಗೆ ಅರಿವಿಲ್ಲ. ಆ ಕ್ಲಿಪ್ಪಲ್ಲಿರೋದು ಭಾಳ ಸರಳ, ಡಿ ಜಿ ಪಿ ಒಂದು ದೀರ್ಘವಾದಂಥ ಸಂಭಾಷಣೆಯನ್ನು ಡಿ ಎಸ್ ಪಿ ಜೊತೆ ಮಾಡ್ತಾರೆ. ಆ ಕ್ಲಿಪ್ಪಲ್ಲಿ ಏನಿದೆ ಅಂತಂದರೆ, ನೀವು ಯಾವ ಬ್ಯಾಚು? ಯಾವುದೋ ಬ್ಯಾಚು. ಹಾಂ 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 ಹಾಂ, ಓಕೆ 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 ಓಕೆ. ನಿಮಗೆ ಆ ಮಂತ್ರಿ ಫೋನ್ ಮಾಡ್ತಿದ್ದಾರಲ್ಲ, ತೊಗೋಬಾರ್ದಾ ನೀವು? ಇಲ್ಲ, ನನ್ನ ಹತ್ರ ಏನೋ ಒಂದು ಇದಾಯಿತು. ನೋಡಿ, ಇದೆಲ್ಲ ಇಶ್ಯೂ ಆಗೋಕ್ಕೆ ಮೊದಲು ಈಗ ವಾಪಸ್ ಫೋನ್ ಮಾಡಿಬಿಡಿ ಅವ್ರಿಗೆ. ನಾನು ಯಾವುದೋ ಪ್ರೆಷರಲ್ಲಿದ್ದೆ, ಯಾವುದೋ ಎಫ್ ಐ ಆರ್ ಹಾಕ್ತಾ ಇದ್ದೆ, ನಾನು ಯಾವುದೋ ಒಂದು ಯಾರ್ದೋ ಒಂದು ಫೋನ್ ಬಂದುಬಿಟ್ಟಿತ್ತು, ಅದರಲ್ಲಿ ಇದ್ದುಬಿಟ್ಟಿದ್ದೆ, ನಾನು ನೋಡಿಲ್ಲ, ನಾನು ತುಂಬ ಟೆನ್ಷನಲ್ಲಿದ್ದೆ, ಸಾರಿ ಅಂತ ಹೇಳಿಬಿಟ್ಟು ನಿಮ್ಮ ಪಡೆ ನೀವು ಮಾತಾಡ್ಕೊಂಬಿಡಿ. ನೋಡಿ, ಕೂಲ್ ಕಳ್ಕೋಬಾರ್ದು, ನೀವು ತಾಳ್ಮೆ ಕಳ್ಕೋಬಾರ್ದು. ಆ ಟೈಮಲ್ಲಿ ಅಕಸ್ಮಾತ್ ತಪ್ಪಿ ತಪ್ಪಿ ಅವರು ಆ ಕಡೆಯಿಂದ ನಿಮ್ಮ ಮೇಲೆ ಆಕ್ರೋಶಭರಿತರಾಗಿ ಎಗರಾಡಿದ್ರು, ಕಿರ್ಚಾಡಿದ್ರು, ನೀವು ಕೂಲಾಗಿ ಇದ್ಬಿಡಬೇಕು. ಓಕೆನಾ? ನಿಮ್ಗೆ ಅರ್ಥ ಆಗ್ತಾ ಇದೆಯಾ ನಾನು ಹೇಳ್ತಿರೋದು? ನೋಡಿ, ರಾಜ್ಕಾರ್. ಹಲೋ, ಡಿ ಜಿ ಆಫೀಸಿಂದ? ಹಾಂ ಹೇಳಿ. ಡಿ ಎಸ್ ಪಿ ಕೂಡ್ಲಿಗೆ ಅವರ? ಹೌದು ಹೌದು. ತಮ್ಮ ಹೆಸರು? ಅನುಪಮ. ಒನ್ ಸೆಕೆಂಡ್, ಸಾಹೇಬ್ರು ಕೇಳಿದ್ರು. ಓಕೆ. ಸರ್ ನಮಸ್ತೆ ಸರ್, ಅನುಪಮ ಮಾತಾಡ್ತೀನಿ ಕೂಡ್ಲಿಗೆ ಡಿವೈಎಸ್ಪಿ ಸರ್.
ವಿಚ್ ಬ್ಯಾಚ್ ಇವರ್ ಸರ್? 2012 ಸರ್. 2012 ಬ್ಯಾಚ್ ಸರ್. ಹಾಂ ಸರ್. ಅಚ್ಚಾ, ಯು ಆರ್ ವರ್ಕಿಂಗ್, ಇಸ್ ಯುವರ್ ಫಸ್ಟ್ ಸಬ್ ಡಿವಿಷನ್ ಅಲ್ಲ? ಯೆಸ್ ಸರ್. ಹೌ ಮಚ್ ಟೈಮ್ ಯು ಕಂಪ್ಲೀಟೆಡ್? 1.5 years ಸರ್. 1 year 4 months ಸರ್. Do you have your family, where they stay? Sir, I am unmarried, sir. My parents stay in Udupi, sir. Okay, okay. So, you have any problem in going anywhere else? No, sir. Let me tell you which are the vacancies already. Haan, sir. Sir, you have any choice or options? Options are very less. Sir. This Athani subdivision is khali. Sir, Athani, okay, sir. Aland is khali. Sir. Udupi is khali, but you can't go to Udupi. Sir. Udupi, you are from Udupi, you can't go to Udupi. That's a problem. Vijaypura, somebody is there or not? Okay. And this IG office will be very khali. Huh, sir. And IG office Mangalore also one post is khali. Sir. And I don't want you to go to non-executive. Sir. You should work in the subdivision. Sir. One Indy is there. Sir. Indy is getting, the fellow is retiring on 31st. Sir. January. Sir. And that's all I believe. Sir, is it a punishment transfer, sir? It is not a punishment transfer, it is a reward transfer. I am getting transferred. No, you are getting a reward transfer, not punishment transfer. That's why we are asking your choice. Sir. If it was a punishment transfer, I would not have asked your choice. Yes, sir. Yes, sir. Right, sir. I hope you understand. Yeah, I understand, sir. But is there any pressure, sir, regarding my removal? That is, you forget all this point. You have to tell me. Sir. Athani, Aland, Indi. Sir. All in North Karnataka. Haan, sir. That is the thing you have to tell me. IG office from Mangalore is there. Sir. So, can you call me after 15 minutes? Yes, sir. Yes, sir. Call me after 5 minutes. Yes, sir. Okay. Thank you, sir. Hello. Sir, namaste, sir. Anupama. But you got the letter? Haan, sir, I got it, sir. Yesterday night. Actually, I got it, sir. Today? No, actually they didn't send it to me. I asked them to put it for me. ಆಲ್ ರೈಟ್, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಅಂತ ಕೇಳ್ತಾರೆ, ಅದಕ್ಕೆ ಇಲ್ಲ ಇಲ್ಲ ಇಲ್ಲ, ರಿವಾರ್ಡ್ ಟ್ರಾನ್ಸ್ಫರ್ ಅಂತ ಹೇಳ್ತಾರೆ ಡಿ ಜಿ ಪಿ. ಏನು ರಿವಾರ್ಡ್ ಅಂದರೆ, ತೋತ ಪನಿಷ್ಮೆಂಟ್ ಅಲ್ಲ ಇದು, ಅಂದರೆ ನಿಮಗೆ ಶಿಕ್ಷೆ ರೂಪದಲ್ಲಿ ಅಲ್ಲ, ಒಂದು ರೀತಿ ಪಾರಿತೋಷಕ ಪ್ರಶಸ್ತಿಯ ರೂಪದಲ್ಲಿ ನಿಮ್ಮನ್ನು ಕಳಿಸ್ಕೊಡ್ತಾ ಇದ್ದೀವಿ, ಹೋಗಿ ಬನ್ನಿ, ಅದಕ್ಕೆ ಚಾಯ್ಸ್ ಕೇಳ್ತಾ ಇದ್ದೀವಿ ಅಂತಾರೆ. ರಿವಾರ್ಡ್ ಅಂದರೆ ಹೀಗೂ ಇರುತ್ತೆ ಅನ್ನೋದು ಡಿ ಎಸ್ ಪಿಗಳಿಗೆ ಅರ್ಥವಾಗಬೇಕು. ಪರಮೇಶ್ವರ್ ನಾಯಕ್ ಅವ್ರ ಜೊತೆ ಮಾತನಾಡುವಾಗ ಅನುಪಮಾ ಶೆಣೈ, ಆದರೆ ಡಿ ಜಿ ಪಿ ಜೊತೆ ಮಾತನಾಡುವಾಗ ಇದ್ದಂಥವ್ರ ಟೋನು ತೋರಿಸುತ್ತೆ. ಭಾಳ ರೇರ್ಲಿ ಡಿ ಜಿ ಪಿಗಳ ಲೆವೆಲ್ ಡಿ ಜಿ ಐ ಜಿ ಲೆವೆಲ್ನವ್ರು ಡಿ ಎಸ್ ಪಿ ಜೊತೆ ಮಾತನಾಡೋದು. ಅವ್ರ ಲೈಫಲ್ಲಿ ಎಷ್ಟೋ ಸಬ್ ಇನ್ಸ್ಪೆಕ್ಟರ್ಗಳು ಡಿ ಜಿ ಐ ಜಿ ಚೇಂಬರ್ರೇ ನೋಡದೆ ರಿಟೈರ್ ಆಗ್ಬಿಟ್ಟಿರ್ತಾರೆ. ಬಟ್ ತುಂಬಾ ಪರಮೇಶ್ವರ್ ನಾಯಕ್ ಅವ್ರ ಜೊತೆ ಮಾತಾಡಿದಾಗ ತುಂಬಾ ಇರಿಟೇಷನ್ ಒಳಗಾಗಿ, ಹೋಲ್ ಥಿಂಗ್ ಈಸ್ ರಿವಾಲ್ವ್ಸ್ ಅರೌಂಡ್ ಸೇಮ್. ಆ ಇರಿಟೇಷನ್ ಬಿಟ್ವೀನ್ ಅನುಪಮಾ ನಾಯಕ್ ಅಂಡ್ ಪರಮೇಶ್ವರ್ ನಾಯಕ್ ಆ ಒಂದು ಫೋನೇ ಅಲ್ಲ. ಈ ಹಿಂದೆ ಆಗಿರೋ ಕಿರುಕುಳಗಳು ಅಥವಾ ಕಹಿ ಘಟನೆಗಳು ಅಥವಾ ಕಾಟ ಕೊಟ್ಟಿರೋದು ಅಥವಾ ಸರಿಯಾಗಿ ಸಪೋರ್ಟ್ಗಳನ್ನು ಯಾರ್ಯಾರು ಕೊಡಬೇಕಾದವ್ರಿಗೆಲ್ಲ ಕೊಡೋದು ಮಂತ್ರಿಗಳು ಅಥ್ರ ಇಂಟರ್ಫಿಯರೆನ್ಸು ಇವೆಲ್ಲ ಕ್ಯಾರಿ ಓವರ್ ಆಗಿದೆ ಅಲ್ಲಿ. ಆಗಿಲ್ಲ ಅಂತೇನು ಹೇಳಕ್ ಬರಲ್ಲ, ಏನ್ಯಾವ ನೋಡೋಣ ಈ ವಿಷಯನ ಮುಂದಕ್ಕೆ ನೋಡೋಣ. ಆದರೆ ಇಲ್ಲಿಯವರೆಗೆ ಕಥೆಯನ್ನ ಕೇಳಿದ್ರೆ ಈ ಪನಿಷ್ಮೆಂಟ್ ಅಲ್ಲ ರಿವಾರ್ಡ್ ಅಂತ ಹೇಳಿದ್ರು. ಈಗ ಐ ಜಿ ಪಿ ಮುರುಗನ್ ಅವ್ರು ಹೇಳ್ತಾರಂತೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ,
ಒಂಥರ ತಾವರೆ ಎಲೆಯ ಮೇಲೆ ನೀರಿದ್ದಂಗೆ ಅಂತಂದರೆ ಹತ್ತಿರಕ್ಕೂ ಹೋಗಬೇಡಿ, ದೂರನೂ ಇರಬೇಡಿ, ಮಧ್ಯಕ್ಕೆ ಬ್ಯಾಲೆನ್ಸ್ ಮಾಡ್ಕೊಂಡು ತಂತಿ ಮೇಲೆ ನಡೀತಾ ಇರಬೇಕು ಆಫೀಸರ್ಗಳು ಅಂತ ಹೇಳಿದ್ದಾರೆ ಅಂತ ಈ ಆಡಿಯೋ ನೋಡೇ ಬಿಡೋಣ ಅದು ಏನು ಅಂತ. ಸರ್ ನಮಸ್ತೆ ಸರ್, ಅನುಪಮ ಕೂಡಲಿಗೆ ಡಿವೈಎಸ್ಪಿ ಮಾತಾಡ್ತೀನಿ. ನಮಸ್ತೆ ಅನುಪಮ ಸರ್. ಏನದು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿ ಏನೋ ನಿಮ್ಮ ಮೇಲೆ ರೇಗ್ತಾ ಇದ್ದಾರೆ. ಏನಿಲ್ಲ ಸರ್, ಅವರು ಒಂದು ಫೋನ್ ಬಂತು ಸರ್, ಅವ್ರದ್ದು ಬಂದ ಕೂಡಲೇ ಅವರು ಅದನ್ನು ಹೋಲ್ಡ್ ಮಾಡಿ ಇಟ್ಕೊಂಡು ಬಿಟ್ರು. ಅವರ ಯಾರೋ ಒಬ್ರು ಅವ್ರ ಹತ್ರ ಹೋದವರು ಅದನ್ನು ಹೋಲ್ಡಲ್ಲಿ ಇಟ್ಕೊಂಡು ಬಿಟ್ರು, ಮಾತಾಡಿರ್ಲಿಲ್ಲ. ಅಷ್ಟರಲ್ಲಿ ಬಳ್ಳಾರಿ ರೂರಲ್ ಡಿ ಎಸ್ ಪಿ ಅವ್ರು ಕಾಲ್ ಮಾಡಿದ್ರು, ನಾನು ಅದನ್ನು ಕಟ್ ಮಾಡಿ ಅದನ್ನು ರಿಸೀವ್ ಮಾಡ್ಕೊಂಡೆ ಸರ್. ಸಂಜೆ ನಿನ್ನೆ ನೈಟ್ ಒಬ್ರು ಒಂದು ಮೆಡಿಕಲ್ ಸ್ಟೋರಿಗೆ ಟ್ಯಾಬ್ಲೆಟ್ಸ್ ಬೇಕಂತ ಒಬ್ಬ ನುಗ್ಗಿ ಕೇಳಿದ್ದ, ಅವನು ಡೋರ್ ಓಪನ್ ಮಾಡಿದಾಗ ಅವನ ಮೇಲೆ ಚಾಕುವಿನಿಂದ ಹಲ್ಲೆ ಮಾಡಿದ್ದ. ಸೊ FIR ನಾವು ರಿಜಿಸ್ಟರ್ ಮಾಡಿದ್ದೀವಿ ಸರ್, ಅದು ಮೋಸ್ಟ್ಲಿ ಬಳ್ಳಾರಿ ರೂರಲ್ ಲಿಮಿಟ್ಸ್ ಅಂತ ಅನ್ಕೊಂಡ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿದ್ದಾರೆ ಸುರೇಶ್ ಅವರಿಗೆ. ಅವರು ಅದೇ ವಿಷಯಕ್ಕೆ ನನಗೆ ಕಾಲ್ ಮಾಡಿದರು, ಇವರು ಡಿಸ್ಟ್ರಿಕ್ಟ್ ಕಾಲ್ ಮಾಡಿದಷ್ಟೇ. ಆಮೇಲೆ ಮತ್ತೆ ಕಾಲ್ ಮಾಡಿದಾಗ ಹೇಳಿದ್ರು, ಏನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರಿಗೆ ಒಂದು ನಿಮಿಷ ನಿಮಗೆ ಹೋಲ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ, ಎಸ್ ಪಿ ಹತ್ರ ಮಾತಾಡ್ತಿದ್ದೆ ಅಂತ ಹೇಳಿದೆ ಸರ್. SP ನಿಮಗೆ ದೊಡ್ಡವರ ಅಂತ ಕೇಳಿದ್ರು, ಅದಕ್ಕೆ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಹೇಳಿದೆ ಸರ್ ಅಷ್ಟೇ. ಸಾರಿ. ಇಲ್ಲ ಸರ್, ರಬ್ಬಿಂಗ್ ಇರುತ್ತೆ ಸರ್, ಎರಡು ಮೂರು ಸಲ ಹಂಗೆ ಆಗಿದೆ. ಆಯ್ತು, ಸರಿ ಮಾತಾಡ್ತೀನಿ ಸರ್. ಆಕ್ಚುಲಿ ಸಾರಿ ಸರ್. ಇಲ್ಲ ಸಾರಿ ನನಗೆ ಯಾಕೆ ಅದಿಲ್ಲ, ವಾಟ್ ಯು ಸೆಡ್ ಇಸ್ ರೈಟ್, ನೀವು ಹೇಳಿದ್ದು ತಪ್ಪೇನಿಲ್ಲ. ಬಟ್ ಇವ್ರ ಜೊತೆ ನೋಡಿ ಜಾಸ್ತಿನೂ ನಾವು ಹತ್ರನೂ ಹೋಗ್ಬಾರ್ದು, ದೂರನೂ ಬಿಡಬಾರ್ದು ಸರ್. ಸೊ ಯು ಶುಡ್ ನೋಟ್ ಮ್ಯಾನೇಜ್. ಹಾಂ ಸರ್, ಸರಿ ಸರ್. ಸೊ ಮುಂದೆ ಯು ಬಿ ಕೇರ್ಫುಲ್ ರೈಟ್ ಸರ್, ವಾಟ್ ಯು ಟಾಕ್. ಇಲ್ಲ ಸರ್, ಏನಾಗುತ್ತೆ ಅಂದ್ರೆ ಇವರು ಇವರು ಉಳಿದವರು ಸರ್, ನಮ್ಗೆ ಇಲ್ಲಿ ನಾಗೇಂದ್ರ MLA ಇದ್ದಾರೆ, ತುಕಾರಾಮ್ MLA ಇರ್ತಾರೆ. ಇಲ್ಲ ನಾನು ಹೇಳ್ತೀನಿ ಕೇಳಿ, ವಿ ಹ್ಯಾವ್ ಆಲ್ಸೋ ಸೀನ್ ಆಲ್ ದೀಸ್ ಪೀಪಲ್ ಸರ್, ಎಲ್ಲದರಲ್ಲೂ ದೇರ್ ವಿಲ್ ಬಿ ಆನ್ ಆಡ್ ಮ್ಯಾನ್ ಔಟ್. ಸರಿ ಸರ್. ಇಲ್ಲಾಂದ್ರೆ ಏನ್ ಮಾಡ್ತಾರೆ ಸರ್, ದೇ ವಿಲ್ ಕ್ಯಾರಿ ದಿಸ್ ಟು ಅದರ್ ಪೀಪಲ್. ಹೌದು ಸರ್. CM ಹತ್ರ ಕಂಪ್ಲೇಂಟ್ ಮಾಡ್ತಾರೆ, ಬೇರೆ ಯಾರ ಹತ್ರ ಹೋಮ್ ಮಿನಿಸ್ಟರ್ ಹತ್ರ ಕಂಪ್ಲೇಂಟ್ ಮಾಡ್ತಾರೆ. ಹಾಂ ಸರ್. ಒಂದಲ್ಲ ಒಂದು ಸಮಯ ನಮಗೆ ಸ್ವಲ್ಪ ಅದು ತೊಂದರೆ ಆಗ್ತದೆ. ಎಸ್ ಸರ್, ದಟ್ ಇಸ್ ಆಲ್. ಆಯ್ತಲ್ಲ. ಓಕೆ ಸರ್. ಓಕೆ, ನಾನು ಅವ್ರಿಗೆ ಹೇಳ್ತೀನಿ, ಆಯ್ತು ನಮ್ಮ DSP ಗೆ ನಾನು ಹೇಳಿದೀನಿ ಅಂತ ಹೇಳ್ತೀನಿ ಸರ್. ನೀವು ಸಹ ಮುಂದೆ ಯು ಬಿ ಕೇರ್ಫುಲ್ ವಿತ್ ಹಿಮ್. ಐ ನೋ ರೈಟ್. IGP ಮುರುಗನ್ ಮಾತನಾಡ್ತಾ ಇದ್ದಿದ್ದನ್ನ ಕೇಳಿಸ್ಕೊಂಡಿದ್ದೀರಿ. ಎಸ್ ಅಲ್ಲ ಸರ್, ನನಗೆ ಮೊದಲನೇದಾಗಿ ಆಡಿಯೋ ಇವ್ರ ಪರಮೇಶ್ವರ್ ನಾಯ್ಕ ಮತ್ತೆ ಇವ್ರ ಮಧ್ಯೆ IGP ಮುರುಗನ್ ಹೇಳಿದ್ರಲ್ಲಿ ಎಲ್ಲ ಸಿಸ್ಟಮ್ ಅಲ್ಲೂ ಆಡ್ ಮ್ಯಾನ್ ಔಟ್ ಇರುತ್ತೆ ಅಂದ್ರೆ ಪರಮೇಶ್ವರ್ ನಾಯ್ಕ ಒಂದು ಆಡ್ ಮ್ಯಾನ್ ಔಟೆ, ಅದ್ರಲ್ಲೇನು ಅನುಮಾನ ಇಲ್ಲ ಅಂತ. ಆಡ್ ಮ್ಯಾನ್ ಔಟ್ ಅನ್ನೋದು ನಮಗೂ ಗೊತ್ತಿದೆ, ಅದು ಪ್ರಶ್ನೆ ಬೇರೆ ಅದು. ಬಟ್ ಮುರುಗನ್ ಮೇಲಿಗೆ ಅದು ಟ್ರಾನ್ಸ್ಫರ್ದು ಇದೆಲ್ಲ ಬಂದಿದೆಯೋ ಇಲ್ಲ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಅವ್ರು ಹೇಳಿದ್ರಲ್ಲಿ ಆಡ್ ಮ್ಯಾನ್ ಔಟ್ ಆದಾಗ ನೀವು ಹೇಳಬೇಕು, ಆಯ್ತು ನಾನು ನೋಡ್ತೀನಿ ಬಿಡಿ ಅಂತ ಅಂದ್ಬಿಡ್ಬೇಕು. ಶುಡ್ ಬಿ ಕೇರ್ಫುಲ್ ಅನ್ನೋದು ಒಂದು ಪದ ಇದೆ. ದಿಸ್ ಇಸ್ ಓಕೆ, ಈ ಈ ಕನ್ವರ್ಸೇಷನ್ ಓಕೆ ಇದ್ದಂಗಿದೆ ನನಗೆ. ಬಿಕಾಸ್ ಐ ಡೋಂಟ್ ಥಿಂಕ್ IGP ಹ್ಯಾಸ್ ಏನೋ ಗಾನ್ ಬಿಯಾಂಡ್ ಬ್ರೀಫ್, ಏನೋ ಹೋದಂಗೆ ಕಾಣಿಸ್ತಾ ಇಲ್ಲ. ಒಬ್ಬ ಸೀನಿಯರ್ DG ಅವರು ಮಾತನಾಡಿದ್ರು, ಕೆಟ್ಟರು ಮಾತನಾಡಿದ್ದಾರೆ ಅನ್ನೋಕ್ಕಿಂತ ಡಿಡಿ ಬಕಲ್ ಅಂಡರ್ ಪ್ರೆಷರ್ರಾ ಅನ್ನೋದು ಕ್ವಶನ್ ರೈಸ್ ಆಗ್ತಿರೋದು ಈಗ. ದಟ್ ಇಸ್ ದಿ ಕ್ವಶನ್ ಅಲ್ವಾ? ಆ ಕ್ವಶನನ್ನು ನಾವು ಅವ್ರನ್ನೇ ಕೇಳ್ಬಿಡೋದು ಸೂಕ್ತ ಈಗ. ಆಲ್ ರೈಟ್, ಮಾನ್ಯ DGP ಮತ್ತು IGP ಆಗಿರುವಂಥ ಶ್ರೀ ಓಂ ಪ್ರಕಾಶ್ ಅವರು ನಮ್ಮ ಜೊತೆ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಲೆಟ್ ಮೀ ಚೆಕ್ ವಿತ್ ಹಿಮ್ ಏನೊಂದು ವಿಷಯ ಇದು ಅಂತ. ನಮಸ್ಕಾರ ಸರ್. ನಮಸ್ಕಾರ. ಈ ಕನ್ವರ್ಸೇಷನ್ ನಡೆದಿದೆ ಅನ್ನೋದನ್ನ ಯಾವುದು ಬಿಟ್ವೀನ್ ಯು ಅಂಡ್ ಅನುಪಮಾ ಶೆಣೈ ಈಗ ಸೋ ಕಾಲ್ಡ್ ಟೇಪ್ ರಿಲೀಸ್ಡ್ ಇನ್ ಡೆಲ್ಲಿ? ಈಗ ಈ ಸಬ್ಆರ್ಡಿನೇಟ್ ಗಳು ಯಾವ ತರ ಟೇಪ್ ಮಾಡ್ತಾರೆ ನಿಮಗೆ ಗೊತ್ತಿಲ್ಲ. ಬಟ್ ಒಂದ್ಸರಿ ಫೋನ್ ನಲ್ಲಿ ಮಾತಾಡಿದ್ದೀನಿ ಹೌದು, ಆಮೇಲೆ ಆಫೀಸ್ಗೆ ಕರೆದಿದ್ದೀನಿ, ಅಲ್ಲಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿದ್ದೀನಿ ಹೌದು. ಅಲ್ಲ ದಟ್ ಇಸ್ ಓಕೆ, ದಟ್ಸ್ ಫೇರ್. ಕೌನ್ಸಿಲಿಂಗ್ ಮಾಡೋದು ನಿಮ್ ಸೀನಿಯರ್ ಆಫೀಸರ್ಸ್ ಕೆಲಸ. ಮೈ ಫಸ್ಟ್ ಕ್ವಶನ್ ಈಸ್ ಕಾನ್ವರ್ಸೇಷನ್ ಆಗಿದೆಯಾ ಆಗಿಲ್ವಾ ಅನ್ನೋದು, ಬಿಕಾಸ್ ನಾನು ಐ ಕೆನಾಟ್ ಅಥೆಂಟಿಕೇಟ್ ದ ಆಡಿಯೋ. ಅಲ್ಲ ಈಗ ಫೋನ್ ನಲ್ಲಿ ನಾನು ಮಾತಾಡಿದ್ದೀನಿ ಹೌದು, ಎಸ್. ಬಟ್ ಈಗ ನಾನು ಈ ಟೇಪ್ ಕೇಳಿಲ್ಲ ನಾನು, ಅದಕ್ಕೆ ನಾವು ಅಥೆಂಟಿಕ್ ಆಗಿ ಹೇಳಲಿಕ್ಕೆ ಆಗಲ್ಲ. ಬಟ್ ಫೋನ್ ನಲ್ಲಿ ಮಾತಾಡಿದ್ದೀನಿ, ಡ್ಯಾಶ್ ಡ್ಯಾಶ್ ಇದೆ, ಇಲ್ಲೆಲ್ಲ ಕೊಡಬಹುದು ಬೇಕಾದ್ರೆ ಲೆಟ್ ಮೀ ಟ್ರೈ ಅಂತ. ಅವರು
ಸರಿ, ಅವರು ಇದರ ಬಗ್ಗೆ ಕ್ಯಾರಿಯರ್ ಬಗ್ಗೆ ಮಾತಾಡ್ಲಿಕ್ಕೆ ಮಾಡಿದ್ದೀರಿ. ಆಮೇಲೆ ನಮ್ಗೆ ಹಕ್ಕಿದೆ, ನಮ್ಗೆ ಆ ಮಂತ್ರಿ ಫೋನ್ ಮಾಡ್ತಾ ಇದ್ದಾರೆ, ಸುಮ್ಮನೆ ಅದನ್ನು ಇಶ್ಯೂ ಮಾಡ್ಕೊಳ್ಳೋದು ಬೇಡ, ಅವ್ರಿಗೆ ಏನು ಅಂತ ಮಾತಾಡ್ಬಿಡಿ, ನಾನೇನೋ ಬಿಸಿ ಇದ್ದೆ ಅಂತ ಹೇಳಿಬಿಡಿ ಅಂತ ಈ ಥರದ ಅಡ್ವೈಸೇ ಇದೆ. ಐ ಆಮ್ ಆಸ್ಕಿಂಗ್ ಆ ಕನ್ವರ್ಸೇಷನ್ನೇ ಆಗಿದೆಯಾ ಅನ್ನೋದು ಅಷ್ಟೇ ಕನ್ಫರ್ಮೇಶನ್ ನಂದು. ನಾನು ಆಕ್ಚುಲಿ ನಿಜವಾಗ್ಲೂ ಹೇಳಿದ್ರೆ ನನಗೆ ಕೇಳ್ತೀನಿ ಸರ್, ಸಾರಿ ಇಫ್ ಐ ಸೀ ಇಟ್ ಐ ಕ್ಯಾನ್ ಕಾಮೆಂಟ್, ಬಟ್ ನಾನು ಒಂದೇ ಸರಿ ಅವ್ರ ಜೊತೆ ಮಾತಾಡಿದ್ದೀನಿ. Would you like to hear if I play? If she has recorded the same thing, I don't know. ನಾನು ಒಂದು ಸ್ಮಾಲ್ ಕ್ಲಿಪ್ ಅನ್ನು ಪ್ಲೇ ಮಾಡಿದ್ರೆ ಕೇಳಿಸ್ಕೊಳ್ಳೋಷ್ಟು ಟೈಮ್ ಇದೆಯಾ ತಮಗೆ? ನಾನು ಪ್ಲೇ ಮಾಡಲ ಪರವಾಗಿಲ್ವಾ? ಅದೇ ನಾನು ಸ್ವಲ್ಪ ಜರ್ನಿ ಮಾಡ್ತಾ ಇದ್ದೀನಿ, ಬಟ್ ಕೇಳ್ತೀನಿ ಏನೇ ಸ್ವಲ್ಪ ಕ್ಲಿಪ್ ಕೇಳೋಕ್ಕಾಗತ್ತಾ? ರನ್ ಮಾಡಿ ನೋಡೋಣ. ನೋಡೋಣ, ಲೆಟ್ ಮಿ ಸಿ, ಲೆಟ್ ಮಿ ಟ್ರೈ. ಟೆಕ್ನಿಕಲಿ ಈಸ್ ಇಟ್ ಪಾಸಿಬಲ್ ನಮ್ಮ ಪ್ಯಾನಲ್ನಿಂದ ಅದನ್ನು ಪ್ಲೇ ಮಾಡೋದಕ್ಕೆ ಸಾಧ್ಯ ಆದರೆ ಮಾನ್ಯ ಡಿ ಜಿ ಪಿ ಅವರಿಗೆ ಅವರ ವಾಯ್ಸ್ ಅವ್ರು ಮಾತಾಡಿದ್ದಾರೆ ಅನ್ನೋ ಫಸ್ಟ್ ಕನ್ಫರ್ಮೇಶನ್ ಶುಡ್ ಬಿ ಅವೈಲಬಲ್. ಅದಕ್ಕೆ ಆ ಕಾರಣಕ್ಕೆ ನಾನು ಅದನ್ನು ಕೇಳ್ತಾ ಇದ್ದೀನಿ. ಐ ಹೋಪ್ ನನ್ನ ಕೊಲೀಗ್ಸ್ ಅದನ್ನು ಪ್ಲೇ ಮಾಡ್ತಾರೆ ಅಂತ. ಲೆಟ್ಸ್ ಸೀ, ಪ್ಲೀಸ್ ಪ್ಲೇ. ಹಲೋ, ಡಿ ಜಿ ಆಫೀಸಿಂದ? ಹಾಂ ಹೇಳಿ. ಡಿ ಎಸ್ ಪಿ ಕೂಡ್ಲಿಗೆ ಅವರ? ಹೌದು ಹೌದು. ತಮ್ಮ ಹೆಸರು? ಅನುಪಮ. ಒಂದು ಸೆಕೆಂಡ್, ಸಾಹೇಬ್ರು ಕೇಳಿದ್ರು. ಓಕೆ. ಸರ್ ನಮಸ್ತೆ ಸರ್, ಅನುಪಮ ಮಾತಾಡ್ತೀನಿ, ಕೂಡ್ಲಿಗೆ ಡಿ ವೈ ಎಸ್ ಪಿ ಸರ್. ವಿಚ್ ಬ್ಯಾಚ್ ಇವರ್ ಸರ್? 2012 ಸರ್. 2012 ಬ್ಯಾಚ್ ಸರ್? ಹಾಂ ಸರ್. ಯು ಆರ್ ವರ್ಕಿಂಗ್ ಇಸ್ ಯುವರ್ ಫಸ್ಟ್ ಸಬ್ ಡಿವಿಷನ್ ಅಲ್ಲ? ಯೆಸ್ ಸರ್. ಹೌ ಮಚ್ ಟೈಮ್ ಯು ಕಂಪ್ಲೀಟೆಡ್? 1.5 years ಸರ್. 1 year 4 months ಸರ್. ಡು ಯು ಹ್ಯಾವ್ ಯುವರ್ ಫ್ಯಾಮಿಲಿ ವೇರ್ ದೇ ಸ್ಟೇ? ಸರ್ ಐ ಆಮ್ ಅನ್ಮ್ಯಾರಿಡ್ ಸರ್, ಮೈ ಪೇರೆಂಟ್ಸ್ ಸ್ಟೇ ಇನ್ ಉಡುಪಿ ಸರ್. So you have any problem in going anywhere else? No sir. No problem, no? No sir. Which place sir? Can I? Let me tell you which are the vacancies already. Ha sir. Sir. All right. All right, Anupama Shanai avaru maatadta iddu. Namaskar, Om Prakash sir, namaskar. Ha, namaskar. Kelustha? ಹೌದು. ಇದು ಎಷ್ಟು ಪ್ಲೇ ಮಾಡಿದ್ದೀರಿ ಅದು ಕೇಳಿ? ಅಲ್ಲ, ಇದಾದ್ಮೇಲೆ ಇನ್ನೂ ತುಂಬ ಇದೆ ನನಗೆ. ಐ ಡಿಂಟ್ ಹ್ಯಾವ್ ಮಚ್ ಟೈಮ್, ಹಂಗೆ ಪ್ಲೇ ಮಾಡಲಿಲ್ಲ. ಇದಾದ್ಮೇಲೆ ನೀವು ಮಾತಾಡ್ತಾ ಹೋಗ್ತೀರಿ, ಇಂಡಿ ಅಥಣಿ ಡ್ಯಾಶ್ ಡ್ಯಾಶ್ ಎಲ್ಲ ಮಾತಾಡ್ತೀರಿ, ಆಮೇಲೆ ಮಿನಿಸ್ಟ್ರಿಗೊಂದು ಫೋನ್ ಮಾಡಿಬಿಡಿ, ನಾನು ಟೆನ್ಷನಲ್ಲಿ ಇದ್ದೆ ಅಂತ ಹೇಳಿಬಿಡಿ, ಯಾಕೆ ಸುಮ್ಮನೆ ಹಿಂಗೆ ಮಾಡ್ಕೋತೀರಿ ಅಂತೆಲ್ಲ ಹೇಳಿದ್ದೀರಿ. ದಟ್ಸ್ ಓಕೆ. ಮೈ ಕ್ವೆಶನ್ ಇಸ್ ನೌ, ಇಸ್ ದಿಸ್ ಯುವರ್ ವಾಯ್ಸ್? ಸೊ ಲಾಜಿಕಲಿ ಹಾಗಾದ್ರೆ ಕ್ವೆಶ್ಚನ್ ಅನ್ನು ಕೇಳ್ತಾ ಇರೋದು ಅನುಪಮ ಶಣೈ ಇದ್ದೀರಿ ಅಂತಲ್ಲ, ಬಟ್ ಪರಮೇಶ್ವರ್ ನಾಯಕ್ ಅವರ ಪ್ರೆಷರ್ಗೆ ಹೌ ಅವರ್ ಸೀನಿಯರ್ ಆಫೀಸರ್ಸ್ ಹೌ ಕೊಲ್ಯಾಪ್ಸ್ಡ್ ಅಂಡ್ ಟ್ರಾನ್ಸ್ಫರ್ಡ್ ಮೀ ದ ನೆಕ್ಸ್ಟ್ ಡೇ ಅಂತ ಹೇಳ್ತಾರೆ. ಯು ವಾಂಟ್ ಮೀ ಟು ಕಾಮೆಂಟ್ ಆನ್ ದಟ್? ಐ ಡೋಂಟ್ ನೋ, ದಿಸ್ ಇಸ್ ದಿ ಕ್ವೆಶ್ಚನ್ ಶೀ ಇಸ್ ರೈಸಿಂಗ್ ಅಂಡ್ ಐ ಆಮ್ ಗಿವಿಂಗ್ ದ ಚಾನ್ಸ್ ಟು ಯು. ಇಟ್ ಇಸ್ ಲೆಫ್ಟ್, ಐ ಲೀವ್ ಇಟ್ ಆಸ್ ಎ ಡಿಜಿ ಆಫ್ ದ ಸ್ಟೇಟ್. ಪ್ಲೀಸ್ ಸರ್, ಐ ಆಲ್ಸೋ ಹ್ಯಾವ್ ಟು ಟೇಕ್ ಕೇರ್ ಆಫ್ ದ ಗ್ರೀವಾನ್ಸಸ್ ಅಂಡ್ ಕ್ಯಾರಿಯರ್ ಪ್ರಾಸ್ಪೆಕ್ಟ್ ಆಫ್ ಮೈ ಸಬ್ಆರ್ಡಿನೇಟ್ ಆಫೀಸರ್ಸ್ ಆ್ಯಂಡ್ ಮೈ ಆಲ್ ರ್ಯಾಂಕ್ಸ್ ಆಕ್ಚುಲಿ ಸರ್. ವೆನ್ ಐ ಫೈಂಡ್ ದಟ್ ದೇರ್ ಇಸ್ ಅ ಪ್ರಾಬ್ಲಮ್, ಸಮ್ ಪ್ರಾಬ್ಲಮ್ ಇಸ್ ಬ್ರೂಯಿಂಗ್, ಐ ನಾನು ಅವ್ರಿಗೆ ಕೌನ್ಸಿಲಿಂಗ್ ಮಾಡಿದೆ, ಫೋನ್ನಲ್ಲಿ ಮಾಡಿದೆ, ಮತ್ತು ಅವ್ರಿಗೆ ಕರೆಸ್ಕೊಂಡು ನೆಕ್ಸ್ಟ್ ಡೇ ನಾನು 2 hours ಅವ್ರ ಜೊತೆ ಮಾತಾಡಿದೆ. ಆ್ಯಂಡ್ ಐ ಅಡ್ವೈಸ್ಡ್ ಹರ್, ಐ ಅಡ್ವೈಸ್ಡ್ ಗುಡ್ ಎಕ್ಸ್ಪೆಕ್ಟಿವ್ ಟು ಹರ್, ನಥಿಂಗ್ ರಾಂಗ್. ಐ ಹ್ಯಾವ್ ನಾಟ್ ಸ್ಕೋಲ್ಡೆಡ್ ಹರ್ ಆರ್ ಐ ಹ್ಯಾವ್ ನಾಟ್ ಡನ್ ಎನಿ. ನೋ, ಐ ಡೋಂಟ್ ಥಿಂಕ್ ಶಿ ಇಸ್ ಸೇಯಿಂಗ್ ಇಟ್. ನೀವು ಅವ್ರನ್ನ ಸ್ಕೌಲ್ಡ್ ಮಾಡಿದ್ದೀರಿ ಅನ್ನೋದನ್ನು ಅವ್ರು ಹೇಳ್ತಿಲ್ಲ. ಅವ್ರ ಆರ್ಗ್ಯುಮೆಂಟ್ ಈಸ್ ವೆರಿ ಸಿಂಪಲ್ ಅಂಡ್ ಸ್ಟ್ರೈಟ್, ಒಂದೇ ಒಂದು ಲೈನರ್, ದಟ್ ಈಸ್ ಪರಮೇಶ್ವರ್ ನಾಯಕ್ ಹ್ಯಾಸ್ ಇನ್ಫ್ಲೂಯೆನ್ಸ್ಡ್ ದ ಡಿಪಾರ್ಟ್ಮೆಂಟ್, ಪರ್ಟಿಕ್ಯುಲರ್ಲಿ ಸೀನಿಯರ್ ಆಫೀಸರ್ಸ್ನ, ಇದರ್ ಪೊಲಿಟಿಕಲಿ ಆರ್ ಅಫಿಷಿಯಲಿ ನಂಗೆ ಗೊತ್ತಿಲ್ಲ, ಫಾರ್ ದ ಟ್ರಾನ್ಸ್ಫರ್ಸ್. ಹೆನ್ಸ್ ದೇರ್ ಈಸ್ ಎನ್ ಇಂಟರ್ಫಿಯರೆನ್ಸ್ ಬೈ ದ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಟು ವಿಚ್ ದ ಡಿ ಜಿ ಪಿ ಅಂಡ್ ಐ ಜಿ ಪಿ ಹ್ಯಾಸ್ ಬಕಲ್ಡ್ ಅಂಡರ್. ದಟ್ ಇಸ್ ದಿ ಆರ್ಗ್ಯುಮೆಂಟ್. I don't agree with such a type of allegations. Administratively, we have to examine the issue. And it's not that any punishment was given to her. It was a routine transfer, maybe. Okay, and Hagar, a logical next question. The minister called you, true or false? No, I can't remember that minister called me or what. No, because you told me, transfer.
ಹಕ್ಕಿದೆ, ಅಧಿಕಾರವೂ ಇದೆ ಮಾಡ್ಲಿಕ್ಕೆ, ವರ್ಗ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ ಅಂತ ನಾನು ಹೇಳಕ್ ಬರ್ತಾನೆ. ಇನ್ಸಿಡೆಂಟ್ ಬಗ್ಗೆ ಅವರು ಹೇಳ್ತಾ ಇದ್ರು, ತನ್ನ ವರ್ಷನ ಹೇಳ್ತಾ ಇದ್ರು ಅಷ್ಟೇ. ಬಟ್ ನಾಟ್ ದಟ್ ನನ್ಗೆ ಯಾರು ಇದು ಆಗ್ತಾ ಇದೆ ತ್ರಾಸ ಬಾರಿ ಅಂತ ಆತರ ನನ್ಗೆ ಏನಿಲ್ಲ. ಐ ಡೋಂಟ್ ಥಿಂಕ್ ಇಟ್ ವಾಸ್ ಟ್ರೂ, ಬಟ್ ಯೆಸ್ ಐ ಹರ್ಡ್ ಇನ್ ಪಬ್ಲಿಕ್ ಡೊಮೈನ್ ದಟ್ ಕಾಂಟ್ರವರ್ಸಿ ವಾಸ್ ದೇರ್. ಯೆಸ್, ಸಮ್ ಕಾಂಟ್ರವರ್ಸಿ ಆಗಿತ್ತು ಅದರ ಬಗ್ಗೆ. ದೆನ್ ಐ ಕಾಲ್ಡ್ ಹರ್, ಐ ಹ್ಯಾಡ್ ಅ ಕೌನ್ಸಿಲಿಂಗ್ ವಿತ್ ಹರ್ ಫಾರ್ ಮೇ ಬಿ ಮೋರ್ ದೆನ್ ಒನ್ ಅವರ್. ಆಲ್ ರೈಟ್ ಯೆಸ್ ಸರ್. ಸರ್ ನಮಸ್ತೆ, ನನಗಿರುವಂಥದ್ದು ಒಂದೇ ಪ್ರಶ್ನೆ. ನೀವು ಮಾತನಾಡಿದಂತಹ ಅಷ್ಟು ಆಡಿಯೋ ಟೇಪಲ್ಲಿ ನೀವು ಆಕೆಗೆ ನೈತಿಕವಾಗಿ ಸ್ಥೈರ್ಯ ತುಂಬಿದ್ದೀರಾ ಮತ್ತು ನಿಮ್ಮ ಕೆರಿಯರ್ ನೋಡ್ಕೊಂಡು ಅದೆಲ್ಲ ನಾವು ಅಪ್ರಿಷಿಯೇಟ್ ಮಾಡ್ತೀವಿ ಒಬ್ಬ ಹಿರಿಯ ಅಧಿಕಾರಿಯಾಗಿ. ಆದ್ರೆ ವರ್ಗಾವಣೆಯ ಸಮಯ ಮತ್ತು ಸಂದರ್ಭ ಎಲ್ಲೋ ಒಂದು ಕಡೆ ಡಿಜಿಪಿ ಅವರು ರಾಜಕೀಯದ ಒಂದು ಒತ್ತಡಕ್ಕೆ ಮಣದ್ ಬಿಟ್ರ ಅನ್ನುವಂತ ಒಂದು ಸಣ್ಣ ಸಂಶಯ ಹುಟ್ಟುತ್ತಾ ಇದೆ. ಸಣ್ಣದಲ್ಲ, ಅನುಮಾನವನ್ನೇ ಹುಟ್ಟಾಕ್ಬಿಡುತ್ತೆ ಅಷ್ಟೇ. ದಟ್ ಇಸ್ ಆಲ್ ಇಸ್ ಅವರ್ ಕ್ವೆಶ್ಚನ್. ಐ ಡೋಂಟ್ ಅಗ್ರಿ ವಿತ್ ದಿಸ್ ಟೈಪ್ ಆಫ್ ಸಜೆಷನ್ ದಟ್ ಐ ಬಕಲ್ಡ್ ಅಂಡರ್ ಎನಿ ಪೊಲಿಟಿಕಲ್ ಪ್ರೆಷರ್. ಆ ತರ ಏನಿಲ್ಲ. ಆದ್ರೆ ಈ ತರ ಪಬ್ಲಿಕ್ ಕಾಂಟ್ರವರ್ಸಿ ಆದಾಗ ನನ್ನ ಡ್ಯೂಟಿ ಇತ್ತು ಅವ್ರಿಗೆ ಕರೆದು ಮಾತಾಡಿ. ಅದು ಸರ್ಪ್ರೈಸ್ ಈ ಟೆಲಿಫೋನ್ ರೆಕಾರ್ಡ್ ಆಗಿರೋದು. ಟೆಲಿಫೋನ್ ರೆಕಾರ್ಡ್ ನಾನು ಮಾಡಿಲ್ಲ, ಅವ್ರು ಮಾಡಿರ್ಬಹುದು. ಇಟ್ ಶೋಸ್ ಹರ್ ಕ್ಯಾರೆಕ್ಟರ್. ವಾಟ್ ಎಲ್ಸ್ ಐ ಕ್ಯಾನ್ ಕಾಮೆಂಟ್ ಆನ್ ದಟ್? ನಾನೇನ್ ಕಾಮೆಂಟ್ ಮಾಡ್ಲಿಕ್ಕಾಗಲ್ಲ. ಡಿಪಾರ್ಟ್ಮೆಂಟ್ ಒಳಗಡೆ ಈ ತರ ಫೋನ್ ನಲ್ಲಿ ಮಾತಾಡುವಾಗ ಸರ್ ಇನ್ ಮುಂದೆ ಹುಷಾರಾಗಿರ್ಬೇಕು. ನಿಮ್ಮ ಕಿರಿಯ ಅಧಿಕಾರಿಗಳ ಜೊತೆ ಮಾತನಾಡುವಾಗ್ಲೂ ಕೂಡ ನಿಮ್ಮದೇ ವ್ಯವಸ್ಥೆಯಲ್ಲಿ ಇಲ್ವಾ? ಈ ತರ ಫೋನ್ ರೆಕಾರ್ಡ್ ಮಾಡೋದು ಹಿರಿಯ ಅಧಿಕಾರಿ ಜೊತೆ ಮಾತುಕತೆ ನಡೀತಾ ಇರುವಾಗ ಫೋನ್ ರೆಕಾರ್ಡ್ ಮಾಡೋದು ಈ ಎಂತ ಕ್ಯಾರೆಕ್ಟರ್? ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡ್ಲಿಕ್ಕೆ ಒಬ್ಬ ಪೊಲಿಟಿಷಿಯನ್ ಇಂದ ಅಟ್ಯಾಕ್ ಆಗ್ತಾ ಇದ್ದಾಗ ಡೋಂಟ್ ಯು ಥಿಂಕ್ ಅವ್ರು ಮಾಡ್ತಿರೋದು ತಮ್ಮ ರಕ್ಷಣೆಗೆ ಅವ್ರು ಮಾಡ್ಕೊಳ್ಳಲೇಬೇಕಾದ ಅನಿವಾರ್ಯ ಅದು ಅಂತ? ನಾನು ಅವ್ರಿಗೇನು ಪನಿಷ್ಮೆಂಟ್ ಕೊಡ್ತಾ ಇದ್ದೀನಿ, ಪನಿಷ್ಮೆಂಟ್ ಕೊಡ್ತಾ ಇದ್ದೆ. ನಾನು ಹೇಳ ಅವ್ರ ಬಗ್ಗೆ ಬೈತಾ ಇದ್ದೆ, ನೆಗೆಟಿವ್ ಕಾಮೆಂಟ್ಸ್ ಮಾಡ್ತಾ ಇದ್ದೆ ಅದ್ರ ಬಗ್ಗೆ. ಆರ್ ಯು ಅಪ್ಸೆಟ್? ಪಾರ್ಡನ್, ಆರ್ ಯು ಅಪ್ಸೆಟ್ ಅಂದೆ? ನೋ, ಐ ಆಮ್ ನಾಟ್ ಅಪ್ಸೆಟ್ ಅಬೌಟ್ ದಟ್. ಬಟ್ ದೆನ್ ದಿಸ್ ಟೈಪ್ ರೆಕಾರ್ಡಿಂಗ್ ಬೈ ಎ ಸಬಾರ್ಡಿನೇಟ್ ಸೀನಿಯರ್ ಆಫೀಸರ್, ಐ ಶುಡ್ ಸೇ ಡಿಎಸ್ಪಿ ಇಸ್ ಅ ಕ್ವೈಟ್ ರೈಟ್. ಒಂದು ಕ್ಷಣಕ್ಕೆ ಆ ರೆಕಾರ್ಡಿಂಗ್ ಸರಿನೋ ತಪ್ಪೋ ಅನ್ನೋ ನಿರ್ಧಾರ ಬಿಟ್ಬಿಟ್ರುವೆ. ನಮ್ಗಳಿಗೆಲ್ಲ ಕರ್ನಾಟಕದಲ್ಲಿರೋದು, ನಾನು ಈ ಪ್ರಕರಣ ಅಂತ ಹೇಳ್ತಿಲ್ಲ, ಜನರಲ್ಲಿ ಹೇಳ್ತಿರೋದು ಹೌ ಟ್ರಾನ್ಸ್ಫರ್ಸ್ ಆಗಬಿಡುತ್ತೆ. ಈ ಪ್ರಕರಣದಲ್ಲಿ ಆ ಮಂತ್ರಿ ಆಮೇಲೆ ವಿಡಿಯೋ ಅಲ್ಲಿ ಹೇಳ್ಕೊಂಡ್ರು ನಾನೇ ಟ್ರಾನ್ಸ್ಫರ್ ಮಾಡಿಸಿ. ಬೇಕಾದಷ್ಟು ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ಇರ್ತದೆ. ಅಡ್ಮಿನಿಸ್ಟ್ರೇಟಿವ್ ರೀಸನ್ ಅಂದ್ರೆ ಹೇಳಿದ್ರೆ ಸುಮಾರು ಅದಕ್ಕೆ ಬರ್ತದೆ, ಬರೇ ಒಂದು ಕಾರಣ ಎರಡು ಕಾರಣ ಅಲ್ಲ. ಆದ್ರೆ ಸರ್ಕಾರಗೆ ಅಥವಾ ಡಿಜಿಗೆ ಪವರ್ ಇರೋದು, ನಾವು ಪವರ್ ಮೀರಿ ಏನಾದ್ರೂ ಕೆಲಸ ಮಾಡಿದರೆ ನೀವು ಹೇಳ್ಬಹುದು. ಆಲ್ ರೈಟ್, ಥ್ಯಾಂಕ್ ಯು ಸರ್. ಸೊ ನೈಸ್ ಆಫ್ ಯು, ತಾವು ಇಷ್ಟೊತ್ತು ಪೇಷಂಟ್ ಆಗಿ ನನ್ನ ಜೊತೆ ಮಾತನಾಡಿದ್ದೀರಿ. ಐ ವಾಂಟ್ ಎ ಕನ್ಫರ್ಮೇಷನ್, ವಾಯ್ಸ್ ಕನ್ಫರ್ಮೇಷನ್ ಒಂದು ಬೇಕಾಗಿತ್ತು ಅಷ್ಟೇನೆ. ಥ್ಯಾಂಕ್ ಯು. ಆಲ್ ರೈಟ್, ಅದು ಶ್ರೀ ಜಿ ಜಿ ಮತ್ತು ಐ ಜಿ ಪಿ ಡೈರೆಕ್ಟರ್ ಜನರಲ್ ಆ್ಯಂಡ್ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಓಂ ಪ್ರಕಾಶ್ ಅವರು, ವಾಯ್ಸ್ ನನ್ನದು, ನಾನು ಮಾತಾಡಿರೋದು ನಿಜ ಅಂತ. ಸೊ ಈಗ ಕ್ವಶ್ಚನ್ ಡಿಸೈಡ್ ಆಗಬೇಕಾಗಿರೋದು ಒಂದೇ. ಬಡಾಯಿ ಕೊಚ್ಚಿಕೊಂಡಂತಹ ಪರಮೇಶ್ವರ್ ನಾಯಕ್ ಆ ನಂತರದ ದಿನಗಳಲ್ಲಿ ನಾನೇ ಮಾಡಿಸಿದ್ದಿದ್ದು ಅಂತ ಅಂದರೆ ನಮ್ಮ ಟ್ರಾನ್ಸ್ಫರ್ಸ್ ಎಲ್ಲ ಹಿಂಗೆ ಆಗುತ್ತಾ ಏನು ಅನ್ನೋದು ಅಷ್ಟೇ ಕ್ವಶ್ಚನ್. ಆಲ್ ರೈಟ್, ಇಲ್ಲಿವರೆಗೆ ನಾವು ಅನುಪಮಾ ಶೆಣೈ ಅವರ ಈ ಏನಾಗಿದೆ ದಿಲ್ಲಿನಲ್ಲಾಗಿರುವಂತಹ ಬೆಳವಣಿಗೆಗೆ ಡಿಜಿಪಿ ಓಂ ಪ್ರಕಾಶ್ ಮಾತಾಡಿದ್ವಿ. ರಾಷ್ಟ್ರೀಯ ಸುದ್ದಿ ವಾಹಿನಿಗಳಿಗೂ ಒಂದನ್ನು ಹಾಕ್ತಾ ಇದ್ವು, ಈ ಆಡಿಯೋ ಕ್ಲಿಪ್ಸ್ ಏನು ಬಂದಿದೆ ಅದನ್ನು ನಾವು ಅಥೆಂಟಿಕೇಟ್ ಮಾಡಲ್ಲ ಅಂತ ನಾವು ಅದೇ ತೀರ್ಮಾನದಲ್ಲಿ ಇದ್ವಿ. ಆದರೆ ಈಗ ಅಥೆಂಟಿಕೇಟ್ ಮಾಡ್ತೀವಿ, ಕಾರಣ ಡಿಜಿಪಿ ಅವರು ನಾನು ಮಾತನಾಡಿರೋದು ಸರಿ ಅಂತ ಹೇಳಿದ್ದಾರೆ. ಓಕೆ, ಸೊ ಅಲ್ಲಿಗೆ ಅಷ್ಟಾಗಿದೆ. ಸೊ ಈಗ ಕ್ವಶ್ಚನ್ ರಿಮೈನ್ಸ್, ಏನನ್ನ ಸಾಬೀತು ಮಾಡಲು ಅನುಪಮಾ ಶೆಣೈ ಅವರು ದಿಲ್ಲಿಯಲ್ಲಿ ಪ್ರಯತ್ನವನ್ನು ಮಾಡುತ್ತಿದ್ದಾರೆ? ಅಲ್ಲ ಸರ್, ವಾಟ್ ಈಸ್ ಶಿ ಟ್ರೈಯಿಂಗ್ ಟು ಪ್ರೂವ್ ನೌ? ಸರ್, ವಿ ಆಲ್ ನೋ ಪರಮೇಶ್ವರ್ ನಾಯಕನ ಒತ್ತಡ, ಅವರ ಆ ಮನುಷ್ಯನ ಆ ವ್ಯಕ್ತಿಯ ಒತ್ತಡದಿಂದಾಗಲಿ ಅಥವಾ ಅವರ ನಡವಳಿಕೆಗಳಿಂದಾಗಲಿ, ಅನುಪಮಾ ಶೆಣೈ ಒಂದೇ ಅಲ್ಲ, ಅವರ ಹಲವಾರು ನಡವಳಿಕೆಗಳು ಬಳ್ಳಾರಿ ಜಿಲ್ಲೆಯಲ್ಲಿ ಏನು ಅಂತ ಜನಕ್ಕೆ ಗೊತ್ತಿದೆ. ಸೊ ಅವರ ಒತ್ತಡದಿಂದಾಗಲಿ, ಅವರ ನಡವಳಿಕೆಗಳಿಂದಾಗಲಿ, ಅವರೇ ತಾನು ಬಡಾಯಿಯನ್ನು ಕೊಚ್ಚಿಕೊಂಡ ರೀತಿಯಲ್ಲಾಗಲಿ ಇವರ್ಗಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ದೇರ್ ಇಸ್ ನಥಿಂಗ್ ನ್ಯೂ ಇನ್ ಇಟ್. ಈಗ ಈ ಕ್ಲಿಪ್ಸು ಕೇಂದ್ರ ಸರ್ಕಾರಕ್ಕೆ ಹೋಗೋದ್ರಿಂದ, ಪರ್ಟಿಕ್ಯುಲರ್ಲಿ ಆನ್ ಡಿ ಜಿ ಪಿ ಹೋಗುತ್ತೆ, ಐ ಜಿ ಪಿ ಹೋಗುತ್ತೆ, ಡ್ಯಾಶ್ ಡ್ಯಾಶ್ ಎಲ್ಲ ಆಗ್ತಿರೋದ್ರಿಂದ ಏನನ್ನು ಲಿಂಕಪ್ ಮಾಡ್ತಾ ಇದ್ದಾರೆ? ಲಿಂಕಪ್ ಪಾಸಿಬಲ್ ಏನಪ್ಪ ಅಂತಂದರೆ ಭಾಳ ಸರಳವಾದದ್ದು, ಈಸ್ ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ನಿಂದ ಪೊಲೀಸ್ ಬೋರ್ಡ್ ಇರುತ್ತೆ, ಟ್ರಾನ್ಸ್ಫರ್ಸನ್ನು ಕೆನಾಟ್ ಬಿ ಡನ್. ಆ ರೀತಿ ಪೊಲಿಟಿಕಲ್ ಇಂಟರ್ಫಿಯರೆನ್ಸಲ್ಲಿ ಅಡ್ಮಿನಿಸ್ಟ್ರೇಟಿವ್ ರೀಸನ್ಸ್ ಇದ್ದರೆ ಬೇರೆ,
ಪೊಲಿಟಿಕಲ್ ಇಂಟರ್ಫಿಯರೆನ್ಸ್ ಇಂದ ಈ ವರ್ಗ ಆಗಿದೆ ಅನ್ನೋದನ್ನು ಪ್ರೂವ್ ಮಾಡ್ತಾ ಇದ್ದಾರಾ, ಮಾಡಿದ್ರೆ ಏನಾಗಬಹುದು ಅನ್ನೋದು ನಮ್ಮ ಕ್ವಶನ್. ಸರ್, ನನಗೆ ತುಂಬಾ ಕುತೂಹಲ ಇದ್ದದ್ದು ಅನುಪಮ ಶೆಣೈ ಮತ್ತು ಪರಮೇಶ್ವರ್ ನಾಯಕ್ ಅವರ ಮಧ್ಯೆ ಯಾವ ರೀತಿಯಾದಂಥ ಸಂಭಾಷಣೆ ನಡೀತು, ನಿಜಕ್ಕೂ ಕೂಡ ಸಂಭಾಷಣೆಯಲ್ಲಿ ಪರಮೇಶ್ವರ್ ನಾಯಕ್ ಅವರು ಯಾವ ರೀತಿ ಪದಗಳನ್ನ ಬಳಸಿದ್ರು ಅನ್ನುವಂತ ಒಂದು ಕೆಟ್ಟ ಕುತೂಹಲ ಇತ್ತು. ಈ ಮೂರು ಜನರ ಸಂಭಾಷಣೆ, ಈಗ ಬಂದಿರೋ ಈ ಆಡಿಯೋ ಕ್ಲಿಪ್ ಫೈನಲ್ ಅಂತ ಹೆಂಗ್ ಹೇಳ್ತೀರಿ? ಗೊತ್ತಿಲ್ಲ, ಬಂದಿರೋ ಇಲ್ಲಿವರೆಗೆ ಇದು ಬಂದೇ ಇರಲಿಲ್ವಲ್ಲ, ಈಗ ಯಾರೋ ತಂದು ಕೊಟ್ಟಿದಾರಲ್ಲ ಆಚೆಗೆ, ಇದಕ್ಕೆ ಇನ್ನೊಂದು ಭಾಗ ಇಲ್ಲ ಅಂತ ಹೆಂಗ್ ಹೇಳ್ತೀರಿ ನೀವು? ಇದ್ರೂ ಇರ್ಬೋದೇ, ಹೇಗೆ ಹೇಳ್ತೀರಿ? ಈಗ ನಮ್ಗೆ ಇಲ್ಲಿವರೆಗೂ ಇದಿತ್ತು ಅಂತ ಗೊತ್ತಾ? ಇಲ್ಲಿವರೆಗೂ ನಮಗೆ ಅವ್ರು ಬಡಾಯಿ ಕೊಚ್ಕೊಂಡ ಮೇಲೆ ತಾನೆ ಸಿಗಾಕೊಂಡಿದ್ದವರು. ಆಮೇಲೆ ಅವ್ರು ಹೇಳ್ತಾರೆ ರಬ್ಬಿಂಗ್ ಇತ್ತು ಸರ್ ಈ ಹಿಂದೆ. ಮಿನಿಸ್ಟರ್ ಅದ್ಯಾವ ಪಬ್ಲಿಕ್ ಮೀಟಿಂಗ್ ಅಲ್ಲಿ ಬ್ಯಾಟ ಕೈಗೆ ಸಿಕ್ತು ಅಂತ ತಕ್ಷಣ ಮೈಕು, ಅಮ್ಮ ಕೇಳಲಿಲ್ಲ ಬಿಡ್ತೀನ ವರ್ಗ ಮಾಡಿಸ್ದೆ ಅಂತ ಹೇಳದ್ಮೇಲೆ ತಾನೆ ತಗಲಾಕೊಂಡಿದ್ದೀನಿ ನಮ್ಮ ಜೊತೆ ಎಲ್ಲ. ಅದಕ್ಕೆ ನಮಗೆ ಗೊತ್ತಿರೋ ವಿಚಾರನೇ. ಈಗ ಕ್ವಶನ್ ಈ ಟೇಪ್ ಹೊರಗೆ ಬಂದಿದೆ, ಇದ್ರ ಇನ್ನೊಂದು ಭಾಗ ಇಲ್ಲ ಅಂತ ಹೆಂಗ್ ಹೇಳ್ತೀರಿ? ಮುಂದೆ ಇದಕ್ಕೆ ಇನ್ನೇನೋ ಮಾತು ಇಲ್ಲ ಅಂತ ಹೆಂಗ್ ಹೇಳೋಣ ನಾವು? ವಿ ಡೋಂಟ್ ನೋ. ಆಸ್ ಆನ್ ಟುಡೇ ಇರೋದು ಇದು ನಮ್ಮ ಹತ್ರ. ಎಸ್ ಅಲ್ಲ ಸರ್, ಈ ಆಡಿಯೋ ಕ್ಲಿಪ್ ಇಂದ ಪರಮೇಶ್ವರ್ ನಾಯಕ್ ಅವರ ಒತ್ತಡಕ್ಕೆ ಮಣಿದು ಹಿರಿಯ ಅಧಿಕಾರಿಗಳು ಟ್ರಾನ್ಸ್ಫರ್ ಮಾಡಿದ್ರು ಅನ್ನೋದು ಅಷ್ಟೇ ಸಾರಾಂಶನೋ, ಅಥವಾ ಹಿರಿಯ ಅಧಿಕಾರಿಗಳು ನನಗೆ ಕಿರುಕುಳವನ್ನ ಕೊಡ್ತಾ ಇದ್ರು ಅಂತ ಅವ್ರು ಡೈರೆಕ್ಟ್ ಆಗಿ ಹೇಳ್ದೇ ಇದ್ರು, ಆ ರೀತಿಯಾದಂತಹ ಒಂದು ಮೆಸೇಜ್ ಆಗಿತ್ತು, ಅದನ್ನ ಈ ಸಂಭಾಷಣೆಯಲ್ಲಿ ಡಿನೈ ಮಾಡ್ಬೋದಾ ಅಥವಾ ಹೆಂಗೆ ಸರ್ ಇದನ್ನ ಪರಾಮರ್ಶಿಸಿ? ಎಕ್ಸಾಕ್ಟ್ಲಿ ಡಿನೈ ಮಾಡಕ್ಕಾಗಲ್ಲ. ಐ ಜಿ ಪಿ ಕೇಸ್ ಇಂದ್ರೆ ನಾನು ಹೆಂಗ್ ಹೇಳೋದು ಅಂತ ಗೊತ್ತಾಗ್ತಿಲ್ಲ. ಡಿ ಜಿ ಪ್ರಕರಣದಲ್ಲಿ ಅಗೈನ್ ಇಟ್ ಇಟ್ ಬಿಕಮ್ಸ್ ಎ ವೆರಿ ಸಬ್ಜೆಕ್ಟಿವ್ ಡಿಸ್ಕಷನ್ ಈಗ ನಮಗೆ. ಬಟ್ ಪ್ರೆಷರ್ಗೂ ಆದ್ರೆ ಯಾಕೆ ಪ್ರೆಷರ್ ಮಂತ್ರಿಗೆ? ಬಿಕಾಸ್ ಅನುಪಮಾ ಶೆಣೈ ಮೊದಲಿಂದ ಹೇಳ್ತಾ ಇದ್ದಿದ್ದು ಅಲ್ಲಿ ಲಿಕ್ಕರ್ ಲಾಬಿ, ಮರಳ ಲಾಬಿಗಳು ಹೇಗೆ ಜನನಾಯಕರಾದವ್ರದನ್ನ ನಡೆಸ್ಕೊಂಡು ಬಂದ್ರು ಜಿಲ್ಲೆನಲ್ಲಿ. ನಾನು ಅದಕ್ಕೆ ಅಡ್ಡ ಹೋಗಿದ್ದಕ್ಕೆ ಏನೇನು ತೊಂದರೆ ಕೊಡ್ತಾ ಬಂದ್ರು. ಆಮೇಲೆ ಮೆಡಿಕಲ್ ಸ್ಟೋರ್ ಅಲ್ಲಿ ಯಾರೋ ನುಗ್ಗಿ ಏನೋ ಚಾಕು ಹಾಕಿದ್ರು, ಇದೆಲ್ಲ ಇದೆಯಲ್ಲ. ಆಲ್ ರೈಟ್, ನೋಡೋಣ, ಲೆಟ್ ಅಸ್ ಅವ್ರನ್ನೇ ಕೇಳ್ಬಿಡೋಣ ಒಂದ್ಸರಿ. ರಿಸೀವ್ ಮಾಡ್ತಾ ಇಲ್ಲ ಸರ್ ಅನುಪಮ ಶೆಣೈ. ಆಲ್ ರೈಟ್, ಅವರು ಸಿಕ್ಕಿದ್ರೆ ಅವ್ರನ್ನು ಕೇಳ್ಬೋದಾಗಿತ್ತು. ಸದ್ಯಕ್ಕೆ ಇವತ್ತಿನ ಕತೆ ಹೀಗಿದ್ದಂಗೆ ಕಾಣಿಸ್ತಾ ಇದೆ. ಸಣ್ಣ ತಾಂತ್ರಿಕ ಸಮಸ್ಯೆ ಇವತ್ತು ನಮ್ಮ ಬುಲೆಟಿನ್ ಅಲ್ಲಿ ನೀವು ನೋಡೋವಾಗ ಆಗಿರಬಹುದು, ನನ್ನ ಕ್ಷಮೆ ಇರಲಿ ಅದಕ್ಕೆ. ಸರ್ ನನಗೆ ಇನ್ನೊಂದು ಎಲ್ಲವನ್ನ ನಾನು ರಿಪೇರಿ ಮಾಡ್ಕೊಂಡು ಬಂದಿದ್ದೀವಿ ಈಗ ನಿಮ್ಮ ಮುಂದೆ. ಐ ಆಮ್ ಸಾರಿ. ಎಸ್ ಸರ್, ಇನ್ನೊಂದು ಪ್ರಮುಖ ಪ್ರಶ್ನೆ ಏನಂದ್ರೆ ಕೇಂದ್ರ ಸರ್ಕಾರಕ್ಕೆ ಯಾಕೆ ಕೊಟ್ರು ಅಂತ, ಅಂದ್ರೆ ರಾಜ್ಯ ಸರ್ಕಾರದ ಮೇಲೆ ತನ್ನ ವಿಶ್ವಾಸವನ್ನ ಕಳೆದುಕೊಂಡು. ಪೊಲಿಟಿಕಲಿ ಪರಮೇಶ್ವರ್ ನಾಯಕಗೆ ಕೇಂದ್ರ ಸರ್ಕಾರದ ಮೇಲೆ ದೂರು ಕೊಡಕ್ ಬರಲ್ಲ ಅನುಪಮ ಶೆಣೈಗೆ. ಬಟ್ ಆಫೀಸರ್ಸ್ ಸೈಡ್ ಅಲ್ಲಿ ಭಾರತದ ಇಂಡಿಯನ್ ಪೊಲೀಸ್ ಆಫೀಸರ್ ಸರ್ವಿಸ್ ಏನಿದೆ, ಐ ಪಿ ಎಸ್ ಏನಿದೆ, ಇದು ಅಖಿಲ ಭಾರತ ಅಧಿಕಾರಿಗಳ ಇದದು. ಅವರ ನಿಯಂತ್ರಣ ಮತ್ತು ನೇಮಕ ಎಲ್ಲವೂ ಕೇಂದ್ರ ಸರ್ಕಾರದ್ದು. ಹಾಗೆ ನೋಡಿದ್ರೆ ಎಲ್ಲ ಐ ಪಿ ಎಸ್ ಅಧಿಕಾರಿಗಳು ಒಂದು ರೀತಿ ಎರವಲು ಸೇವೆಯ ಮೇಲೆ ರಾಜ್ಯಗಳಲ್ಲಿ ಇರುತ್ತಾರೆ. ಇವರ ಅಪಾಯಿಂಟ್ಮೆಂಟ್ ಅಂದ್ರೆ ನೇಮಕಾತಿ ರಾಷ್ಟ್ರಪತಿಗಳ ಹತ್ರ ಇರುತ್ತೆ. ಆಯ್ಕೆ ಯು ಪಿ ಎಸ್ ಸಿ ಕೇಂದ್ರ ಆಯೋಗ ಅಂದ್ರೆ ಕೇಂದ್ರ ಲೋಕಸೇವಾ ಆಯೋಗದಿಂದ ಆಗಿರುತ್ತೆ. ಹಾಗಾಗಿ ಅವರು ಬೇಸಿಕಲಿ ಕೇಂದ್ರದ ಅಧಿಕಾರಿಗಳು, ಐ ಎ ಎಸ್, ಐ ಪಿ ಎಸ್, ಎಲ್ಲ ಆಲ್ ಇಂಡಿಯಾ ಸರ್ವಿಸಸ್ ಅಂದ್ರೆ ಐ ಎಫ್ ಎಸ್, ಫಾರಿನ್ ಸರ್ವಿಸು, ಫಾರೆಸ್ಟ್ ಸರ್ವಿಸು, ಪೋಸ್ಟಲ್ ಸರ್ವಿಸು, ರೈಲ್ವೆ ಸರ್ವಿಸು, ಇಂಡಿಯನ್ ಆಡಿಟ್ ಅಂಡ್ ಅಕೌಂಟ್ ಸರ್ವಿಸು, ಇವೆಲ್ಲ ಸರ್ವಿಸ್ಗಳು ಏನೇನಿವೆ ಐ ಪಿ ಎಸ್ ಐ ಎ ಎಸ್ ಇಂದ ಹಿಡಿದು ಇವೆಲ್ಲವೂ ಕೇಂದ್ರದಲ್ಲಿ. ಹಾಗಾಗಿ ರಾಜ್ಯ ಸರ್ಕಾರಗಳಿಗೆ ನಿಯಮಿತವಾದ ಅಧಿಕಾರ ಇದೆ. ಅದು ಆ ಅಧಿಕಾರಿಗಳನ್ನು ಅಮಾನತಿನಲ್ಲಿ ಇಡಬಹುದಾದ ಅಧಿಕಾರ ಮಾತ್ರ ರಾಜ್ಯ ಸರ್ಕಾರಗಳ ಬಳಿ ಇದೆ. ಅದರಲ್ಲೂ ನಿರ್ದಿಷ್ಟ ಅವಧಿಯೊಳಗಡೆ ಅವರ ಅಮಾನತ್ತಿನ ಕುರಿತಂತೆ ವಿಚಾರಣೆಯನ್ನು ಮುಗಿಸದಿದ್ದರೆ ಅಥವಾ ಪ್ರಾರಂಭ ಮಾಡದಿದ್ದರೆ ಅಥವಾ ಅವರ ಆರೋಪ ಪಟ್ಟಿಯನ್ನು ಹಾಕದಿದ್ದರೆ ಆಗ ಕೇಂದ್ರ ಸರ್ಕಾರ ಏಕಾಏಕವಾಗಿ ಸ್ವಯಂ ಪ್ರೇರಿತವಾಗಿ ನೇರವಾಗಿ ರಾಜ್ಯ ಸರ್ಕಾರದ ಮಧ್ಯೆ ಮಧ್ಯಪ್ರವೇಶ ಮಾಡಿ ಅದನ್ನು ಹಿಂದಕ್ಕೆ ಪಡೆಯುವಂತಹ ಅಧಿಕಾರವೂ ಕೇಂದ್ರ ಸರ್ಕಾರದ ಬಳಿ, ಸಂಬಳ ಸಮೇತ ಹೌದು ವಾಪಸ್ ಬೆಳೆಯಿದೆ ಅವರಿಗೆಲ್ಲ. ಇದೆಲ್ಲ ಕೇಂದ್ರ ಸರ್ಕಾರದ ಅಧಿಕಾರಗಳಿವು. ಹಾಗಾಗಿ ಇವರಿಬ್ಬರು ಐ ಪಿ ಎಸ್ ಆಫೀಸರ್ಸು. ಹಾಗಾಗಿ ಇವರ ಅಧಿಕಾರದ ವ್ಯಾಪ್ತಿ ಹೋಮ್ ಮಿನಿಸ್ಟ್ರಿಗೆ ಬರುತ್ತೆ, ಅಂದರೆ ರಾಜನಾಥ್ ಸಿಂಗ್ ಅವರ ಗೃಹ ಇಲಾಖೆಗೆ ಬರುತ್ತೆ. ಹಾಗಾಗಿ ದೂರನ್ನು ಅಲ್ಲಿಗೆ ತಲುಪಿಸಿದ್ದಾರೆ. ಆಲ್ ರೈಟ್, ಒಂದು ವಿರಾಮ, ವಾಪಸ್ ಬರ್ತೀನಿ. ಒಂದು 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 ವಿರಾಮಕ್ಕೆ ಹೋಗ್ತಾ ಇದ್ದೀನಿ ಈಗ ನಾನು, ಹೋಗಲೇಬೇಕಾಗತ್ತೆ, ಬೇರೆ ದಾರಿ ಇಲ್ಲ ನಮಗೆ. ಆಲ್ ರೈಟ್, ರಾಜ್ಯವ್ಯಾಪಿ ದೂರವಾಣಿ ಕರೆಗಳು ಬಂದಿವೆ. ನಮ್ಮ ತಾಂತ್ರಿಕ ಸಮಸ್ಯೆಯಿಂದಾಗಿ ಯಾರೇ ಟಿ ವಿ ನೋಡ್ತಾ ಇದ್ರು ನಿಮ್ಮನೇ ಟಿ ವಿನಲ್ಲಿ ಯಾವ ಪ್ರಾಬ್ಲಮು ಇಲ್ಲ, ಡೋಂಟ್ ವರಿ. ನಿಮ್ಮಲ್ಲಿ ಬರ್ತಿರೋ ಕೇಬಲ್ ಸಿಗ್ನಲಲ್ಲೂ ಯಾವ ಪ್ರಾಬ್ಲಮು ಇಲ್ಲ, ಡೋಂಟ್ ವರಿ. ಅದು ನಮ್ಮಿಂದ ಆಗಿದ್ದಂಥ ತಾಂತ್ರಿಕ ಸಮಸ್ಯೆ. ಹಾಗಾಗಿ ಅವರಿಬ್ಬರು ಮಾತಾಡಿದ್ದು ಏನು ಅಂತಲೇ ಗೊತ್ತಾಗಲಿಲ್ವಲ್ಲ ರಂಗನಾಥ್ ಅಂತ. ಕೆಲವರು ಎಸ್ ಎಮ್ ಎಸ್ಸು, ಕೆಲವರು ಫೋನು ಎಲ್ಲ ಮಾಡ್ತಿದ್ದಾರೆ. ಹಾಗಾಗಿ ಅದು ಎರಡನ್ನು ಮಾತ್ರ ಒಂದ್ಸರಿ ಕೇಳಿಸ್ಬಿಡ್ತೀನಿ, ಉಳಿದ ಸುದ್ದಿಗೆ ತಕ್ಷಣ ಹೊರಟು ಬಿಡೋಣ. ಮೊದಲು ಅನುಪಮಾ ಶೆಣೈ ಆ್ಯಂಡ್ ಪರಮೇಶ್ವರ್ ನಾಯಕ್.
ನಮಸ್ಕಾರ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಮಾತಾಡ್ತಾರೆ ಮೇಡಮ್. ಕೊಡಿ, ಅವ್ರು ಕೊಡ್ತೀನಿ, ಕೊಡಿ. ಅಲ್ಲ, ಏನು ನಮ್ಮ ಗಾಡಿ. ಹಲೋ, ಕೊಡ್ತೀನಿ ಕೊಡ್ತೀನಿ ಮೇಡಮ್, ಕೊಡಿ. ಹಲೋ ಸರ್, ನಮಸ್ತೆ. ನಮಸ್ಕಾರ, ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ? ಇಲ್ಲ, ಎಷ್ಟು ಕಾಲ್ ಬಂದಿತ್ತು, ಬ್ಯುಸಿಯಲ್ಲಿದ್ದೆ ನಾನು. ಎಷ್ಟು ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ? ಇಲ್ಲ, ಆಗಲ್ಲ ಹೇಳಕ್ಕೆ. ಯಾಕೆ? ಹ್ಮ್, ಮರ್ಯಾದೆ ಕೊಟ್ಟಾಗಲ್ಲ, ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಹಲೋ ಸರ್, ನಮಸ್ತೆ. ನಮಸ್ಕಾರ, ನಿಮಗೆ ಒಂದು ನಿಮಿಷ ಫೋನ್ ಹೋಲ್ಡ್ ಮಾಡೋ ಪೇಷನ್ಸ್ ಇಲ್ವಾ? ಇಲ್ಲ, ಎಷ್ಟು ಕಾಲ್ ಬಂದಿತ್ತು, ಬ್ಯುಸಿಯಲ್ಲಿದ್ದೆ ನಾನು. ಎಷ್ಟು ಕಾಲ್ ಬಂದ್ರೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಫೋನ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ ನಿಮಗೆ? ಇಲ್ಲ, ಆಗಲ್ಲ ಹೇಳಕ್ಕೆ. ಯಾಕೆ? ಹ್ಮ್, ಮರ್ಯಾದೆ ಕೊಟ್ಟಾಗಲ್ಲ, ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ಏನಂತ? ಮರ್ಯಾದೆ ಕೊಟ್ಟು ಮಾತನಾಡಿ ನೀವು, ಗೊತ್ತಾಯ್ತಾ? ರೈಟ್, ಈ ಕನ್ವರ್ಸೇಷನ್ ಅಬ್ರಪ್ಟ್ ಆಗಿ ಎಂಡ್ ಆದಂಗೆ ಕಾಣಿಸ್ತಾ ಇದೆ. ಯಾರು ಒಬ್ರು ಡಿಸ್ಕನೆಕ್ಟ್ ಮಾಡಿದ್ರೆ ಗೊತ್ತಿಲ್ಲ, ಇಲ್ಲದೇ ಇದ್ರೆ ಬಹುಶಃ ಇದ್ರದ್ದು ಮುಂದುವರಿದ ಭಾಗ ಇನ್ನೊಂದು ಟೇಪ್ ಇರಬೇಕು. ಡಿಜಿಪಿ ಏನ್ ಮಾತಾಡಿದ್ರು ಒಂದ್ಸರಿ ಕೇಳಿಸ್ಬಿಡ್ತೀನಿ. ಎಗೈನ್, ತಾಂತ್ರಿಕ ಸಮಸ್ಯೆಯಿಂದ ಮತ್ತೆ ಪುನಃ ಹಾಕ್ತಾ ಇದೀವಿ ಅಷ್ಟೇ, ಕ್ವಿಕ್ ಆಗಿ ನೋಡೋಣ. ಹಲೋ, ಹಲೋ, ಡಿಜಿ ಆಫೀಸ್ ಇಂದ ಹೇಳಿ. ಡಿಎಸ್ಪಿ ಕೂಡ್ಲಿಗೆ ಅವರ? ಹೌದು ಹೌದು. ತಮ್ಮ ಹೆಸರು? ಅನುಪಮ. ಒಂದ್ ಸೆಕೆಂಡ್ ಸಾಹೇಬ್ ಕೇಳಿದ್ರು. ಓಕೆ, ಸರ್ ನಮಸ್ತೆ ಸರ್, ಅನುಪಮ ಮಾತಾಡ್ತೀನಿ ಸರ್, ಕೂಡ್ಲಿಗೆ ಡಿವೈಎಸ್ಪಿ ಸರ್. ವಿಚ್ ಬ್ಯಾಚ್ ಇವರ್ ಸರ್? 2012 ಸರ್. 2012 ಬ್ಯಾಚ್ ಸರ್? ಹಾಂ ಸರ್. ಅಚ್ಚಾ, ಯು ಆರ್ ವರ್ಕಿಂಗ್, ಇಸ್ ಯುವರ್ ಫಸ್ಟ್ ಸಬ್ ಡಿವಿಷನ್ ಅಲ್ಲ? ಯೆಸ್ ಸರ್. ಹೌ ಮಚ್ ಟೈಮ್ ಯು ಕಂಪ್ಲೀಟೆಡ್? 1.5 years ಸರ್. 1 year 4 months ಸರ್. ಅಚ್ಚಾ, ಡು ಯು ಹ್ಯಾವ್ ಯುವರ್ ಫ್ಯಾಮಿಲಿ, ವೇರ್ ದೇ ಸ್ಟೇ? ಸರ್, ಐ ಆಮ್ ಅನ್ಮ್ಯಾರಿಡ್ ಸರ್, ಮೈ ಪೇರೆಂಟ್ಸ್ ಸ್ಟೇ ಇನ್ ಉಡುಪಿ ಸರ್. ಓಕೆ ಓಕೆ. ಸೊ ಯು ಹ್ಯಾವ್ ಎನಿ ಪ್ರಾಬ್ಲಮ್ ಇನ್ ಗೋಯಿಂಗ್ ಎನಿವೇರ್ ಎಲ್ಸ್? ನೋ ಸರ್. ನೋ ಪ್ರಾಬ್ಲಮ್? ನೋ ನೋ ಸರ್. ವಿಚ್ ಪ್ಲೇಸ್ ಕ್ಯಾನ್ ಐ ಲೆಟ್ ಮೀ ಟೆಲ್ ಯು ವಿಚ್ ಆರ್ ದ ವೇಕೆನ್ಸೀಸ್ ಆಲ್ರೆಡಿ? ಹಾಂ ಸರ್. ಸರ್, ಯು ಹ್ಯಾವ್ ಎನಿ ಚಾಯ್ಸ್? options are very less sir. This Athani subdivision is khali sir. Athani, okay sir. Aland is khali sir. Udupi is khali, but you can't go to Udupi sir. Udupi, you are from Udupi, you can't go to Udupi. That's a problem sir. ವಿಜಯಪುರ ಸಂಬಳಿ ಖಾಲಿ ಸರ್. ಅಂಡ್ ಐ ಜಿ ಆಫೀಸ್ ಮ್ಯಾಂಗ್ಳೂರ್ ಆಲ್ಸೋ ಒಂದು ಪೋಸ್ಟ್ ಇಸ್ ಖಾಲಿ ಸರ್. ಅಂಡ್ ಐ ಡೋಂಟ್ ವಾಂಟ್ ಯು ಟು ಗೋ ಟು ನಾನ್ ಎಕ್ಸಿಕ್ಯೂಟಿವ್ ಸರ್, ಬಿಕಾಸ್ ಯು ಆರ್ ಯಂಗ್ ಅಂಡ್ ಯು ಹ್ಯಾವ್ ಜಸ್ಟ್ ಫಿನಿಶ್ಡ್ ಒನ್. ಡಿ ಜಿ ಪಿ ಅವ್ರು ಹೇಳಿದ್ರು, ನಾನೇನು ಅವ್ರನ್ನ ಬೈದಿಲ್ವಲ್ಲಪ್ಪ, ನಾನೇನು ಅವ್ರಿಗೇನಾದ್ರು ಹೇಳಿದ್ನಪ್ಪ, ನಾನೇನು ಅಡ್ಮಿನಿಸ್ಟ್ರೇಟಿವ್ ಆಡಳಿತಾತ್ಮಕ ಕಾರಣಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿದ್ದೀನಿ, ಅಧಿಕಾರ ಇದೆ, ಅವ್ರು ರೆಕಾರ್ಡ್ ಮಾಡಿದ್ರೆ ಹೆಂಗ್ರಿ ಕೆಲಸ ಮಾಡೋದು ಅಂತ ಪೊಲಿಟಿಕಲ್ ಪ್ರೆಷರ್ ಮಾಡಿಲ್ಲಪ್ಪ ಅಂತ ಡಿ ಜಿ ಹೇಳಿದ್ದಿತ್ತು ಅಲ್ವಾ. ಆದರೆ ಹಾಗಲ್ಲ ಅನ್ಸುತ್ತೆ ಜನಕ್ಕೆ, ಬಿಕಾಸ್ 27th ಈ ವರ್ಗ ಆದ 2-3 ದಿನದ ನಂತರ ಮಾನ್ಯ ಸಾಹೇಬರಾಗಿದ್ದಂತಹ ಪರಮೇಶ್ವರ ನಾಯಕ್ ಅವರು ಏನು ಮಾಡಿದ್ರು ಗೊತ್ತಾ? ಒಂದ್ಸರಿ ತೋರಿಸ್ತೀವಿ ನೋಡ್ರಿ ಜಲಕ್ಕನ. ಆತ್ಮಹತ್ಯೆ ಅಂತ ಮುಚ್ಚಾಕ್ಬಿಡಿದ್ರು ಅದನ್ನ. ಆಮೇಲೆ ನನಗೆ ಇವ್ರು ಹೇಳಿದ್ರು, ಇಲ್ಲ ಫಾರೆನ್ಸಿಕ್ ಲ್ಯಾಬ್ ರಿಪೋರ್ಟ್ ಅಲ್ಲಿ ಮರ್ಡರ್ ಅಂತ ಬಂದಿದೆ. ಅದನ್ನ ವಿಚಾರ ಮಾಡಕ್ ನನಗೆ ಫೋನ್ ಮಾಡಿದ್ದು, ಬೇರೆ ಯಾವ ಉದ್ದೇಶಕ್ಕಲ್ಲ. ರೆಸ್ಪಾನ್ಸ್ ಯಾರು ನಿಮ್ಗೆ
ನಮಗೇನು ಗೌರವ ಕೊಡಬೇಕು, ನೀವು ನಮಗೇನು ಗೌರವ ಕೊಡಬೇಕು ಅನ್ನೋದು ಅದು ಸಾಮಾನ್ಯರಿಗೆ ಗೊತ್ತಾಗ್ತಕ್ಕಂಥದ್ದು. ಅದನ್ನ ಅದು ಪಾಲನೆ ಮಾಡಲಿಲ್ಲ. ನಾವು ಸರ್ಕಾರ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್, ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಈಗ ಇಲ್ಲಿ ಆದ್ಯತೆ ಬೆಲೆ ಇಲ್ಲ ಮಾತಿಗೆ ಅಂದ್ರೆ ಅದನ್ನ ಆ ಇಶ್ಯೂದಾಗ ಅದು 42 ಸೆಕೆಂಡ್ ನನ್ನ ನೋಡಿ ಮಾತಾಡಲಿಲ್ಲ ಡಿಎಸ್ಪಿ. 42 ಸೆಕೆಂಡ್ ನಿಮಿಷ ಅಲ್ಲ, ತಿರ್ಗಾ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಿಲ್ಲ. ಅದೇ ಕಾರಣಕ್ಕೆ ಹಾಕಿ ನಾವು ಎತ್ತಗಣೆ ಮಾಡಿಸಿದ್ ನಿಜ ಎಲ್ಲಾ ಮಂತ್ರಿಗಳ ಫೋನ್ ತಗೊಳಲ್ಲ ಅಂದ್ರೆ ಅದಕ್ಕೆ ನಾನು ಇಲ್ಲಿ ನನ್ನ ಮನಸ್ಸು ಬಿಚ್ಚಿ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಆತ್ಮಹತ್ಯೆ ಅಂತ ಮಾಡಿದ್ರು ಪೊಲೀಸರು, ಮುಚ್ಚಾಕಿದ್ರು ದುಡ್ಡು ತಿಂದು ಅದಕ್ಕೆ ಈ ಬಡಾಯಿನೇ ಸಿಕ್ಕಾಕಿಸ್ಕೊಂಡಿದ್ದು. ಅಲ್ಲ ಸರ್, ಅವ್ರು ಹೇಳಿದ್ದು ಕೇವಲ 47 ನಿಮಿ ಸೆಕೆಂಡ್ ಮಾತಾಡಿದ್ರು, ಮತ್ತೆ ನಾನು ಫೋನ್ ಮಾಡಿದೆ ಅವ್ರು ರಿಸೀವ್ ಮಾಡಲಿಲ್ಲ ಅಂತ ಅವ್ರು ಹೇಳಿದ್ರು. ಅದಾದ್ಮೇಲೆ ಡಿ ಜಿ ಕತೆ, ಫೋನ್ ಮಾಡಿ ಅಲ್ಲಿ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ ಅಲ್ಲಿ ಆಗಿದ್ದು. ಆಲ್ ರೈಟ್, ಇವತ್ತಿಗೆ ಇದನ್ನು ಇಲ್ಲಿ ನಿಲ್ಲಿಸಲೇಬೇಕು. ತುಂಬ ಹೊತ್ತು ತಗೊಂಡಿದೆ. ಏನೆಯೋ ಒಂದು ಕಾಶ್ಮೀರ ಸುದ್ದಿ ಇದೆ, ಗಲಾಟೆ ಇದೆ. ಆ ಗಲಾಟೆನ ಒಂಚೂರು ಸುದ್ದಿಗಳನ್ನು ನೋಡ್ಬೇಡ. ನಾನು ಸ್ವಲ್ಪ ಒಂದು 5 ನಿಮಿಷ ಎಕ್ಸ್ಟ್ರಾ ತಗೋತಾ ಇದ್ದೀವಿ, ನೀವು ನಮ್ಮ ಜೊತೆನೇ ಇರಿ. ಭಾಳ ಇಂಪಾರ್ಟೆಂಟ್ ಇದೆ. ದೇಶದಲ್ಲಿ ಏನೇನು ಬೇಕಾದ್ರೂ ಸಹಿಸ್ಕೋಬೋದು. ದೇಶವನ್ನು ಕಾಯುವ ಸೈನ್ಯವನ್ನ ಮೇಲೆ ದಾಳಿ ಮಾಡೋಕ್ಕೆ ಹೋದರೆ ಮಾತ್ರ ಮುಖಾಮುಖಿ ನೋಡಿದೆ ಬೆನ್ನತ್ತು ಹೋಗ್ಬಿಡ್ಬೇಕಂತ ಅವ್ರಗಳ ಮೇಲೆ. ಹೂ ಯವರ್ ದೇ ಆರ್, ಹೂ ಕೇರ್ಸ್ ಹೂ ದೇ ಆರ್. ಕಾಶ್ಮೀರ, ದಿಲ್ಲಿ, ಹೈದರಾಬಾದ್ ಬಳಿಕ ನಮ್ಮ ರಾಜ್ಯದಲ್ಲೂ ದೇಶದ್ರೋಹದ ಗಲಾಟೆ ಜೋರಾಗಿದೆ. ಅಮ್ನೆಸ್ಟಿ ಇಂಡಿಯಾ, ಎನ್ ಜಿ ಒ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರು ತುಮಕೂರಿನ ಸಿದ್ಧಾರ್ಥ ಕಾಲೇಜಿನಲ್ಲಿ ದೇಶದ್ರೋಹದ ಘೋಷಣೆಗಳನ್ನು ಖಂಡಿಸಿ ಇವತ್ತು ರಾಜ್ಯದ ಹಲವೆಡೆ ABBP ಹಾಗೂ BJP ಪ್ರತಿಭಟನೆಗಳನ್ನು ನಡೆಸಿತು. ಬೆಂಗಳೂರಿನ ಪೊಲೀಸ್ ಕಮಿಷನರ್ ಕಚೇರಿಗೆ ಮುತ್ತಿಗೆ ಹಾಕಕ್ಕೆ ಯತ್ನಿಸಿದ್ರು. ಉದ್ರಿಕ್ತ ಕಾರ್ಯಕರ್ತರು ಹಾಗೂ ವಿದ್ಯಾರ್ಥಿಗಳನ್ನು ತಡೆಯಲು ಪೊಲೀಸರು ಹರಸಾಹಸ ಮಾಡಿದ್ರು, ಆದರೆ ಯಾರು ಬಗ್ಲಿಲ್ಲ. ಕೊನೆಗೆ ಲಾಠಿ ಚಾರ್ಜ್ ಮಾಡಿದ್ರು. ಈ ಸಂಬಂಧ 15 ಜನರನ್ನು ಬಂಧಿಸಲಾಗಿದೆ. ಆದರೆ ಪರಮೇಶ್ವರ್ ಮಾತ್ರ ಲಾಠಿ ಚಾರ್ಜ್ ಆಗಿಲ್ಲ ಅಂತಾರೆ. ಏನೆಯೋ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ಅನಿವಾರ್ಯತೆ ಇತ್ತು ಅಂತ ಹೇಳಿದ್ದಾರೆ. ಭಾರತೀಯ ಸೇನೆ ವಿರುದ್ಧ ಘೋಷಣೆ ಪ್ರಕರಣವನ್ನು ರಾಷ್ಟ್ರೀಯ ತನಿಖಾ ತಂಡಕ್ಕೆ ವಹಿಸಬೇಕು ಅನ್ನೋದು ಹೆಚ್ಚುವರಿ ಪೊಲೀಸ್ ಆಯುಕ್ತ ಚರಣ್ ರೆಡ್ಡಿಗೆ ಫೋರಂ ಫಾರ್ ಇಂಟಿಗ್ರೇಟೆಡ್ ನ್ಯಾಷನಲ್ ಸೆಕ್ಯೂರಿಟಿ ಸದಸ್ಯರೆಲ್ಲ ಮನವಿ ಮಾಡಿದ್ದಾರೆ. ಅತ್ತ ಸಿದ್ಧಾರ್ಥ ಕಾಲೇಜಿನಲ್ಲಿ ಪರಮೇಶ್ವರ್ ಅವರ ಒಡೆತನದ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ 3 ವಿದ್ಯಾರ್ಥಿಗಳು ದಾನಿಶ್ ಅಹಮದ್, ಪ್ರವೀಣ್ ಕುಮಾರ್ ಸಿಂಗ್ ಹಾಗೂ ಮೋಹಿತ್ ಸಿಂಗ್ ಅವರು ಹಾಸ್ಟೆಲ್ನಲ್ಲಿ ಗಲಾಟೆ ಮಾಡ್ಕೊಂಡು ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಈಗ ಅವರು ಸೆಕ್ಯೂರಿಟಿ ಕಿರಿಕ್ ಮಾಡಿರೋದು ನಾವು ಮುರ್ದಾಬಾದ್ ಅಂತ ಕೂಗಿದ್ವಿ ಅಂತ ಹೇಳ್ಕೊತಾ ಇದ್ದಾರೆ. ಆದರೆ ಪೊಲೀಸ್ನವ್ರು ಹೇಳ್ತಿದ್ದಾರೆ ಇಲ್ಲ, ದೇಶದ್ರೋಹಿ ಘೋಷಣೆಯನ್ನು ಹಾಕಿದ್ದಾರೆ ಇವರು ಅಂತ. ನೋಡಬೇಕು ಈ ಎರಡೂ ಪ್ರಕರಣ ಎಲ್ಲಿಗೆ ತಗೊಂಡೋಗಿ ನಿಲ್ಲುತ್ತೆ ಅಂತ. ಕ್ವಿಕ್ಕಾಗಿ ಹೇಳ್ಬಿಡೋಣ ಈ ಫ್ಯಾಕ್ಟ್. ಇದರಲ್ಲಿ ತೀರ್ಮಾನ ಆಗಬೇಕಾಗಿರೋದು, ತೀರ್ಪು ಬರಬೇಕಾಗಿರೋದು ಅಥವಾ ಸಾಕ್ಷ್ಯ ಬೇಕಾಗಿರೋದು, ಕೂಗಿದಾರ ಕೂಗಿಲ್ವಾ ಅಷ್ಟೇ ಬೇಕಾಗಿರೋದು. ಪೊಲೀಸ್ನವ್ರದ್ದು ಸ್ಪಷ್ಟಪಡಿಸ್ಬಿಡ್ಬೇಕು. ಪೊಲೀಸರಿದ್ರು ಎಲ್ಲಿ ಆ ಕಾರ್ಯಕ್ರಮದಲ್ಲಿ ಇದ್ಮೇಲೆ ಅದನ್ನ ರೆಕಾರ್ಡ್ ಆಗಿದೆಯಾ ರೆಕಾರ್ಡ್ ಆಗಿಲ್ವಾ, ಅಥವಾ ಸಾಕ್ಷಿಗಳನ್ನು ತರ್ತೀರಾ ತರಲ್ವಾ, ತೀರ್ಮಾನ ಮಾಡಿ ಅನೌನ್ಸ್ ಮಾಡಿ, ಸಿಂಪಲ್. ಸೈನ್ಯವನ್ನ ಟೀಕೆ ಮಾಡುವಂತಹ ದ್ರೋಹಿಗಳನ್ನು ಎಲ್ಲಿದ್ರು ಹೆಡೆಮುರಿ ಕಟ್ಟಾಕಿ ಮುಖಾಮುಖಿ ನೋಡಿದ್ರೆ ಬಾರಿಸ್ಬೇಕಷ್ಟೇ. ನೀವು ಸೈನ್ಯದಲ್ಲಿ ಸೈನಿಕರನ್ನ ಚೆನ್ನಾಗಿ ನಡೆಸ್ಕೋತಿಲ್ಲ ಅನ್ಬೇಕಾದ್ರೆ ಫ್ರೀಡಮ್ ಆಫ್ ಸ್ಪೀಚಲ್ಲಿ ಮಾತಾಡಿ, ನೋ ಪ್ರಾಬ್ಲಮ್. ಸೈನಿಕರಿಗೆ ನಾವು ಸರಿಯಾದ ಉಪಕರಣಗಳನ್ನು ಕೊಡ್ತಿಲ್ಲ, ನಾವು ಕೊಡಬೇಕಾದ ಸವಲತ್ತುಗಳನ್ನು ಕೊಡ್ತಿಲ್ಲ ಅಂತ ಮಾಡಿ, ನೋ ಪ್ರಾಬ್ಲಮ್. ಸೈನ್ಯಕ್ಕೆ ಖರೀದಿ ಮಾಡ್ತಿರುವ ಉಪಕರಣಗಳಲ್ಲಿ ಭ್ರಷ್ಟತೆಯನ್ನು ಮಾಡ್ತಾ ಇದ್ದೀರಿ, ಕಳ್ಳರು ಎಲ್ಲರೂ ನೀವು ಅಂತ ಪ್ರೊಟೆಸ್ಟ್ ಮಾಡಿ ಮಾತಾಡಿ, ಅದನ್ನು ಹೀನಾಯವಾಗಿ ಖಂಡನೆ ಮಾಡಿ, ನೋ ಪ್ರಾಬ್ಲಮ್. ಆದರೆ ಆ ಸೈನ್ಯವನ್ನೇ ಟೀಕೆ ಮಾಡ್ತೀನಿ ಅನ್ನೋದಿದ್ದರೆ ದೇಶ ಕಾಯೋರ್ನ ಮನೆ ಒಳಕ್ಕೆ ನೀವು ವೈರಿಗಳನ್ನು ಬಿಟ್ಕೊಳ್ಳೋ ಟೈಪು, ಇನ್ಯಾವುದು ಪಾಕಿಸ್ತಾನ್ ಗಟ್ಟು ಅಂತಂದರೆ ಯಾವ ಲೆಕ್ಕಾಚಾರದ ಮಾತಿದೆ? ಇದೊಂದು ರೀತಿ ಉದ್ಯೋಗನೇ ಇಲ್ಲದೆ, ದುಡಿಯಕ್ಕೆ ಯೋಗ್ಯತೆ ಇಲ್ಲದೆ ಇರೋ ಮಗನೋ ಇರೋ ಒಬ್ಬ ಅಪ್ಪ ಕೂಲಿ ಮಾಡೋ ಕಷ್ಟಪಟ್ಟು ತಂದು ಅನ್ನ ಹಾಕ್ತಾ ಇದ್ರೆ ಅಪ್ಪನ ನಿದ್ರೋಹಿ ನೀನು ಅಂತ ಮಾತಾಡ್ದಂಗೆ ಅರ್ಥ ಆಯ್ತು. ಅಲ್ಲ ಸರ್, ಅದನ್ನ ಅವರು ಮಾದಾಯಿ ಹೋರಾಟಕ್ಕೆ ಲಿಂಕ್ ಮಾಡ್ತಾರೆ. ಪೊಲೀಸರು ಮಹಿಳೆಯರ ಮೇಲೆ ಡೋಂಟ್ ಲಿಂಕ್ ಮಾದಾಯಿ ಹೋರಾಟಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮಾದಾಯಿ ಹೋರಾಟದ ಬೇರೆ, ಇದು ಕತೆ ಬೇರೆ. ಪೊಲೀಸ್ನವ್ರು ಹೊಡೆದಿದ್ದಾರೆ ಅನ್ನೋದನ್ನ ಟೀಕೆ ಮಾಡ್ತೀವಿ, ಖಂಡಿಸ್ತೀವಿ, ಅವ್ರನ್ನ ಧಿಕ್ಕಾರ ಮಾಡ್ತೀವಿ, ಪ್ರಶ್ನೆ ಬೇರೆ ಮಾದಾಯಿನಲ್ಲಿ. ಆದರೆ ಅವರು ನಮ್ಮ ಪಾಕಿಸ್ತಾನದ ರೀತಿ ಅವ್ರ ವಿರೋಧಿಗಳು ಅಂತ ಅಲ್ಲ ಯಾರು ಟ್ರೀಟ್ ಮಾಡ್ತಿರೋದವ್ರನ್ನ. ನಮ್ಮವರು ಯಾಕಾಗಿ ನಮ್ಮವ್ರಿಗೆ ಹಿಂಗೆ ಮಾಡ್ತಿದ್ದೀರಿ ಅಂತ ಕೇಳ್ತಿರೋದಲ್ಲಿ ಪ್ರಶ್ನೆಯನ್ನು. ಇದು ಅದಲ್ಲ ಪ್ರಶ್ನೆ. ಮಾತೆತ್ತೋದ್ರೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದಿರೋದ್ರಿಂದಲೇ ನಾವು ಪ್ರಜಾಪ್ರಭುತ್ವದಲ್ಲಿ ಇಷ್ಟೊಂದು ಸಾಧ್ಯ ಇರೋದು, ಸಾಧ್ಯ ಆಗ್ತಿರೋದು. ಹಾಗಂದ್ಬಿಟ್ಟು ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು ಹೋಗ್ತೀವಿ ಅಂತಂದ್ರೆ ಸಾಧ್ಯ ಇಲ್ಲ. ಸೊ ಅಲ್ಟಿಮೇಟ್ಲಿ ಇಶ್ಯೂ ಸೆಟ್ಲ್ ಆಗ್ಬೇಕಾದ್ರೆ ಪೊಲೀಸ್ ಮಸ್ಟ್ ಟೇಕ್ ಎ ಕ್ಲಿಯರ್ ಡಿಸಿಷನ್. ದೇಶದ್ರೋಹಿ ಇದು ಮುಂದಕ್ಕೆ ಇನ್ನು ಹಬ್ಬಿಕೊಂಡು ಬೆಂಕಿ ಹಾಕೊಂಡು ಸಿದ್ದರಾಮಯ್ಯನವರ ಸರ್ಕಾರದ ಒಂದು ಹಣೆ ಬರಹ ಇದೆಯಲ್ಲ, ಎಲ್ಲ ಕುತ್ತಿಗೆಗೆ ಬಂದು ಕತ್ತರಿಸ್ಕೊಂಡು ಮೇಲೆ ತಾನೆ ಅವ್ರು ಏನಾದ್ರು ಮಾಡಬೇಕಾಗಿರೋದು. ಪಾಪ, ಅಲ್ಲಿವರೆಗೂ ಅವಕಾಶ ಕೊಡಬೇಡಿ. ಪ್ರೂವ್ ಆಗಿದೆಯಾ, ಮುಖ ಮೂತಿನಿಂದ ಒಳಗಾಕಿ ಕೇಸ್ ಮಾಡಿ ಮುಂದಕ್ಕೆ ಹೋಗಿ, ಆಗಿಲ್ವಾ ಆಗಿಲ್ಲ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ಬಿಡಿ ಅಂತ. ವೆರಿ ಸಿಂಪಲ್. ಅದನ್ನು ಬಿಟ್ಟುಬಿಟ್ಟು ನೀವು ತಿಪ್ಪೆ ಸಾರಿಸ್ತಾ ಕೂತ್ಕೊಂಡ್ರೆ ಮತ್ತೆ
ಸರ್ಕಾರದವರು, ಪರ್ಟಿಕ್ಯುಲರ್ಲಿ ದಿ ಹೋಮ್ ಮಿನಿಸ್ಟರ್ ಇಲ್ಲಿ ಮತ್ತೆ ಕುತ್ತಿಗೆಗೆ ತಂದ್ಕೋತೀರಿ, ಮಗದೊಂದು ಇಶ್ಯೂ ಮಾಡ್ಕೋತೀರಿ, ಅದರಿಂದ ಯಾವ ಲಾಭ ನಿಮಗೂ ಇಲ್ಲ ನಮಗೂ ಇಲ್ಲ. ಮತ್ತು ನಮಗೆ ಬೇಕಾಗಿರೋದು ಸತ್ಯ ಅಷ್ಟೇ. ಕೂಗಿದ್ರೆ ಹೆಡೆ ಮುರಿ ಮುಡಿ ಜುಟ್ಟಿ ಹಿಡ್ಕೊಂಬಂದು ಹೇಳ್ಕೊಂಬಂದು ನಿಲ್ಲಿಸ್ತೀವಿ ಸರ್ಕಾರದಲ್ಲಿ. ಮುಕ್ಕಾಮುತ್ತಿ ನೋಡ್ಕೊಡೋದು ಇಂಥವ್ರನ್ನ ಮಾತ್ರ, ಬೇರೆ ಯಾವುದನ್ನು ಬೇಕಾದ್ರೂ ಸಹಿಸ್ಕೋಬೋದು. ದೇಶ ಕಾಯ್ತಿರೋ ಸೈನ್ಯದ ವಿಚಾರದಲ್ಲಿ ನೀವು ಈ ರೀತಿ ಆಟ ಆಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಡೇಂಜರ್ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಇದ್ರದ್ದು ನಾಳೆ ಮಾತಾಡೋದು ಸುಲಭ, ಭಾಳ ಈಸಿ ಮಾತಾಡ್ಬಿಡ್ಬೋದು. ಹಾಗಾಗಿ ಇದಿಷ್ಟು ಆಗಬೇಕಷ್ಟೆ. ಅದು ಬಿಜೆಪಿ ABVP ಅಂತಲ್ಲ, ಕರ್ನಾಟಕ ಅಥವಾ ದೇಶದ ಪ್ರತಿಯೊಬ್ಬನೂ ಬಯಸೋ ವಿಚಾರ ಅದು. ಏನು ಬಿಜೆಪಿಯವ್ರು ಕೇಳ್ಬಿಟ್ರು, ABVP ಕೇಳ್ಬಿಟ್ರು ತಕ್ಷಣ ಮಾಡಬೇಕು ಅಂತಿಲ್ಲ. ಅವ್ರು ಕೇಳಿದ್ಮೇಲೆ ನಾನು ಯಾಕೆ ಮಾಡಬೇಕು ಅನ್ನೋ ದಿಮಾಕನ್ನು ತೋರಿಸ್ಬೇಡಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದವರು. ಬಿಜೆಪಿಯವ್ರು ಕೇಳ್ತಿರೋದ, ನಾವು ಯಾಕೆ ಮಾಡಬೇಕು ತೋರಿಸ್ಬೇಡಿ. ಡೇಂಜರಸ್ ಅದು ಏನಾದ್ರು ಮಾಡಿಗಿಡಕ್ಕೆ ಹೋದ್ರೆ ನೀವುಗಳು. ಸೊ ಪ್ರೂವ್ ಇಟ್ ಆರ್ ಡಿಸ್ಪ್ರೂವ್ ಇಟ್, ಎರಡರಲ್ಲಿ ಒಂದು ಮಾಡಿ, ಸಿಂಪಲ್. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ಕಬಿನಿನಲ್ಲಿ ಬೆಂಗಳೂರಿನಲ್ಲಿ ಹೈಡ್ರಾಮಾ ಆಗ್ತಾ ಇದ್ರೆ ಅಥವಾ ಮೈಸೂರಿನಲ್ಲಿ ನೀರಿಗಾಗಿ ರೈತರು ಪ್ರತಿಭಟನೆಯನ್ನ ಮಾಡಿದ್ರು. ಕಬಿನಿ ಅಚ್ಚುಕಟ್ಟು ಪ್ರದೇಶಗಳಿಗೆ ಜಲಾಶಯದಿಂದ ನೀರು ಬಿಡುವಂತೆ ಆಗ್ರಹಿಸಿ ಕಾಡಾ ಕಚೇರಿಗೆ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ರೈತರು ಮುತ್ತಿಗೆ ಹಾಕಿದ್ರು. ಪೊಲೀಸರ ಬ್ಯಾರಿಕೇಡ್ಗಳನ್ನ ಕೂಡ ತಳ್ಳಿ ಕಚೇರಿಗೆ ನುಗ್ಗಲು ಯತ್ನಿಸಿದ್ರು. ಬಿಗುವಿನ ವಾತಾವರಣ ನಿರ್ಮಾಣವಾಗಿತ್ತು. ರಾಜ್ಯ ಬಿಜೆಪಿ ಒಳಗಿನ ಗುದ್ದಾಟದಲ್ಲಿ ಯಡಿಯೂರಪ್ಪ ಗೆದ್ರ, ಈಶ್ವರಪ್ಪ ಗೆದ್ರ ಅನ್ನೋ ಪ್ರಶ್ನೆಗೆ ಯಾರಿಗೂ ಉತ್ತರ ಸಿಕ್ತಿಲ್ಲ. ಅವರಿಬ್ಬರಿಗೂ ಸಿಕ್ಕಿದೀವೋ ಇಲ್ವೋ ಗೊತ್ತಿಲ್ಲ. ಯಡಿಯೂರಪ್ಪನ ನಾನು ಯಾವ ಚೇಂಜು ಮಾಡಲ್ಲ ಅಂತಂದರೆ ಈಶ್ವರಪ್ಪನ ನಾನು ಮಾಡ್ತಿರೋದಿಲ್ಲ ಸರಿ ಅಂತ ಹೇಳಿದ್ದಾರಂತೆ. ಈಗೇನೋ ಇಬ್ಬರಿಗೂ ಮಧ್ಯದಲ್ಲಿ ಕಜ್ಜಾಯ ಹಂಚಿದ್ದಾರೆ ಅಂತ ಕಾಣುತ್ತೆ. ನಿನಗೊಂಚೂರು, ನಿನಗೊಂಚೂರು, ನಿಮ್ಗೊಂಚೂರು, ನಿಮ್ಗೊಂಚೂರು ಅಂತ ಕಜ್ಜಾಯ ಕೊಟ್ಟಿದ್ದಾರೆ ಅಂತ ಕಾಣುತ್ತೆ. ಪ್ರತಿ ತಿಂಗಳು ಕೋರ್ ಕಮಿಟಿ ಸಭೆ ನಡೀಬೇಕು, ಎಲ್ಲ ಚರ್ಚೆ ಆಗಿ ತೀರ್ಮಾನ ಆಗಬೇಕು ಯಡಿಯೂರಪ್ಪನವರೇ ಅಂತೆಲ್ಲ ಒಂದು ನಾಲ್ಕು ಸಮಿತಿ ಕೊಟ್ಟಿದ್ದಾರಂತೆ. ಆಲ್ ರೈಟ್, ಅದು ಅವ್ರ ಹೊರಗಡೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳಿ. ಮದಾಯಿ ಹೋರಾಟಗಾರರ ಮೇಲೆ ಸರ್ಕಾರ ನಡೆಸಿದ ದೌರ್ಜನ್ಯಕ್ಕೆ ಹೈಕೋರ್ಟ್ ಚಾಟಿ ಏಟು ಬೀಸಿದೆ. ಸ್ವಯಂ ಪ್ರೇರಿತ ಅರ್ಜಿ ವಿಚಾರಣೆಯನ್ನು ನಡೆಸಿದ ನ್ಯಾಯಮೂರ್ತಿ ವೇಣುಗೋಪಾಲಗೌಡ ಅವರಿದ್ದಂತಹ ಪೀಠ ಅಸಮಾಧಾನ ವ್ಯಕ್ತಪಡಿಸಿದೆ. ಗರ್ಭಿಣಿಯರು ಎಲ್ಲಾದರೂ ರಸ್ತೆಯಲ್ಲಿ ನಿಂತು ಹೋರಾಡ್ತಾರೆ ಏನ್ರಿ, ಅವ್ರ ಮೇಲೆ ಹಲ್ಲೆ ನಡೆಸೋಕ್ಕೆ ನಿಮಗೆ ಮನಸ್ಸಾದರೂ ಹೇಗೆ ಬಂತು ಅಂತ ಸರ್ಕಾರವನ್ನು ಪ್ರಶ್ನಿಸಿದರು. 10 ದಿನಗಳ ಬಳಿಕ ನೀವು ಹೋಗಿ ಬ್ಯಾಂಡೇಜ್ ಸುತ್ತೀರಾ, ಚಿಕಿತ್ಸೆ ಬಗ್ಗೆ ಸ್ಪಷ್ಟ ಮಾಹಿತಿಯೇ ಇಲ್ಲ ಅಂತ ತರಾಟೆಗೆ ತೆಗೆದುಕೊಂಡ್ರು. ಇನ್ನೂ ವಿಚಾರಣೆಯನ್ನು ಆಗಸ್ಟ್ 20ಕ್ಕೆ ಮುಂದೂಡಲಾಗಿದೆ. ಐ ಹೋಪ್ ಅಂತಿಮವಾಗಿ ನ್ಯಾಯಾಲಯ ಆ 8 ತಿಂದವ್ರಿಗೊಂದಷ್ಟು ಕಂಪನ್ಸೇಷನ್ ಕೊಡಿಸ್ಬೇಕು. ಸುಮ್ಮನೆ ಪುಕ್ಕಟ್ಟೆ ಬಿಡಬಾರ್ದು, ಕೊಟ್ಬಿಟ್ಟು ಯಾರ್ಯಾರು ಜವಾಬ್ದಾರಿ ಇದ್ದಾರೆ ಅವ್ರ ಸಂಬಳದಿಂದ ವಸೂಲಿ ಮಾಡಿಸ್ಬೇಕು. ಸಾಮಾನ್ಯವಾಗಿ ನಾವೆಲ್ಲ ಅನ್ಕೋತಿದ್ವಿ ಎಲ್ಲೆಲ್ಲಾಗುತ್ತೋ ಏನೇನಾಗುತ್ತೋ ಇವರಿಬ್ಬರು ಮದುವೆ ಅಂತ. ಗೋವಾದಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮುಗಿಸಿರು ಸ್ಯಾಂಡಲ್ವುಡ್ ನಟ ಯಶ್ ಹಾಗೂ ರಾಧಿಕಾ ಪಂಡಿತ್ ಬೆಂಗಳೂರಿನಲ್ಲಿ ಮಾಧ್ಯಮಗಳ ಮುಂದೆ ಇವತ್ತು ಮಾತನಾಡಿದ್ರು. 5 ವರ್ಷ ಆಗಿತ್ತು ನಮ್ಮಿಬ್ಬರದ್ದು ಪ್ರೀತಿ, ಈಗ ಎಂಗೇಜ್ಮೆಂಟ್ ಆಯಿತು, ಜನವರಿನಲ್ಲಿ ಬೆಂಗಳೂರಿನಲ್ಲಿ ಆಗ್ತೀವಿ ಎಂದಿದ್ದಾರೆ. ಸೀರಿಯಲ್ ಸಮಯದಿಂದ ನಾವಿಬ್ಬರೇನು ಪ್ರೀತಿಸಿರಲಿಲ್ಲ, 5 ವರ್ಷದಿಂದ ಅಷ್ಟೇನೇ ಅಂತಂದರೆ ಮೋಸ್ಟ್ಲಿ ಸೀರಿಯಲ್ ಸಮಯದಲ್ಲಿ ಪರಿಚಯ ಆಗಿದೆ. ಅದು ಲವ್ ಅಂತ ಇವ್ರಿಗೆ ಗೊತ್ತಾಗಕ್ಕೆ 5 ವರ್ಷ ಟೈಮ್ ಹಿಂದೆ ಆಗಿದೆ, ಅಷ್ಟೇ ವ್ಯತ್ಯಾಸ. ಮದ್ವೆ ಆಗ್ಲಿ, ರಿಸೆಪ್ಷನ್ ಆಗ್ಲಿ, ಅದು ನಮ್ಮೂರಲ್ಲಿ ಆಗ್ಬೇಕು ಅಂತ ನಾವು ಡಿಸೈಡ್ ಮಾಡ್ವಿ. ಮದ್ವೆ ಆಲ್ ರೈಟ್, ಈಗ ಇವತ್ತಿನ ಬಿಗ್ ಬುಲೆಟಿನ್ ನಾವು ಮುಗಿಸ್ತಾ ಇದ್ದೀವಿ. 2-1 ತಡ ಆಗ್ತಾ ಇದೆ ಬೆಂಗಳೂರು ಟುಡೇ ಪ್ರಾರಂಭ ಮಾಡಲಿಕ್ಕೆ. 2ನೇದು ಇವತ್ತಿನ ಬಿಗ್ ಬುಲೆಟಿನ್ ಸಂದರ್ಭದಲ್ಲಿ ಒಂದಿಷ್ಟು ಆಡಿಯೋ ವಿಡಿಯೋದು ಇನ್ನೊಂದಷ್ಟು ಇಶ್ಯೂ ಬಂದಿತ್ತು ಅಂತ ಅನ್ಸುತ್ತೆ, ನಮಗೆ ಕ್ಷಮೆ ಇರಲಿ ನಿಮ್ಮದು. ನಾಳೆ ನೋಡೋಣ ಎಲ್ಲ ಉಳಿದ ವಿಚಾರಗಳನ್ನು. ಈಗ ನಾನು ಹೋಗ್ಬಿಡ್ಬರ್ತೀನಿ, ನಿಮ್ಮ ಅನುಮತಿಯನ್ನು ಪಡೆದುಕೊಂಡು ನಮಸ್ಕಾರ, ಗುಡ್ ನೈಟ್, ಶುಭರಾತ್ರಿ. ಎಲ್ಲ ಭಾಷಣ ಮಾಡಿದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ TS ಠಾಕೂರ್ ಮೋದಿ ವಿರುದ್ಧನೇ ವಾಗ್ದಾಳಿ ಮಾಡಿದ್ದಾರೆ. ಮೋದಿ 1.5 ಗಂಟೆ ಭಾಷಣ ಮಾಡಿದ್ರು, ಆದರೆ ನ್ಯಾಯಾಧೀಶರ ನೇಮಕಾತಿಯ ಬಗ್ಗೆ ಒಂದೂ ಮಾತನಾಡಲಿಲ್ಲ ಅಂತ ಠಾಕೂರ್ ಮತ್ತೊಮ್ಮೆ ಅಸಮಾಧಾನ ವ್ಯಕ್ತಪಡಿಸಿದ್ರು. ರಿಯೋ ಒಲಿಂಪಿಕ್ಸ್ ನಲ್ಲಿ ಕ್ರೀಡಾಪಟುಗಳ ಮತ್ತೊಂದು ಪ್ರೇಮ ಪ್ರಸಂಗ ಇವತ್ತು ನಡೀತು. ಒಲಿಂಪಿಕ್ಸ್ ನ ಪದಕ ವೇದಿಕೆಯಲ್ಲಿ ಮ್ಯಾರೇಜ್ ಪ್ರಪೋಸ್ ಮಾಡಿದ ಸ್ವಾರಸ್ಯಕರ ಪ್ರಸಂಗ ಕೂಡ ಕಂಡು ಬಂತು. ಚೀನಾದ ಡೈವರ್ ಹೇ ಜಿ ಬೆಳ್ಳಿ ಪದಕವನ್ನ ಪಡೆದಿದ್ರು. ಪದಕ ಪಡೆದ ಬಳಿಕ ಆಕೆ ಎದುರು ಬಂದಂತ ಪ್ರಿಯಕರ ಕೆನ್ಕಾಯ್ ರಿಂಗ್ ಅನ್ನ ಹಿಡಿದುಕೊಂಡು ಮದುವೆ ಪ್ರಸ್ತಾಪವನ್ನ ಇಡ್ತಾರೆ. ಈ ವೇಳೆ ಕಿನ್ ಕೈ ಪ್ರೀತಿಗೆ ನಾಚಿ ನೀರಾದಂತ ಹೇಜಿ ಕಿನ್ ಕೈ ನಿವೇದನೆಯನ್ನ ಒಪ್ಕೊಂಡು ಬಿಗಿದಪ್ಕೊಂಡ್ರು. ಅಲ್ಲದೆ ಸಂತಸದಲ್ಲಿ ಕಣ್ಣೀರು ಕೂಡ ಹಾಕಿ